ನಮಸ್ಕಾರ. ಆಯುಷ್ ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ವನಮೂಲಿಕೆ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಶಶಿಕಲಾ. ವೀಕ್ಷಕರೇ, ಮೊದಲನೇದಾಗಿ ಈ ದಿನ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನ ಬೆಲ್ಲದಂತೆ ಸಿಹಿಯಾಗಿರಲಿ. ಇದು ವೀಕ್ಷಕರೇ, ವನಮೂಲಿಕೆ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ಅಂದ್ರೆ ಮೊದಲನೇದಾಗಿ ನಮಗೆ ಬರುವಂತ ಮೂಡುವಂತ ಆಲೋಚನೆ ಅಂದ್ರೆ ಆರೋಗ್ಯ, ಆಹಾರ, ಜೀವನ ಶೈಲಿ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಮ್ಮ ಜೀವನ ಶೈಲಿ ಹೇಗಿರ್ಬೇಕು, ಆಹಾರ ಕ್ರಮ ಹೇಗಿರ್ಬೇಕು, ಎಲ್ಲದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ತಿಳಿಸ್ಕೊಡ್ತಾ ಬರ್ತಾ ಇದೀವಿ. ಅಂದಾಗೆ ಈಗ ನೋಡೋದಾದ್ರೆ ವೆದರ್ ತುಂಬಾನೇ ಕೂಲ್ ಆಗಿದೆ. ಈ ಒಂದು ಚಳಿಗಾಲದಲ್ಲಿ ಎಲ್ಲರಿಗೂ ನಾನಾ ರೀತಿಯ ಒಂದೊಂದು ಸಮಸ್ಯೆ ಇದ್ದೇ ಇರುತ್ತೆ. ಹಾಗಾಗಿ ಇಂಥ ಒಂದು ವೆದರ್ ನಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆಗಳು ಬರ್ತವೆ, ಅಲ್ಲದೆ ಮನೆಯಲ್ಲೇ ಇದ್ದು ಅದಕ್ಕೆ ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬಹುದು, ಈ ರೀತಿ ಸಮಸ್ಯೆ ಬರಬಾರ್ದು ಅಂದ್ರೆ ನಮ್ಮ ಒಂದು ಜೀವನ ಶೈಲಿ ಅಥವಾ ಆಹಾರ ಕ್ರಮ ಹೇಗಿರ್ಬೇಕು, ಎಲ್ಲದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ತಿಳಿಸ್ಕೊಡ್ಲಿಕ್ಕೆ ನಮ್ಮೊಂದಿಗಿದ್ದಾರೆ ಪಾರಂಪರಿಕ ವೈದ್ಯರಾದಂತಹ ಪವಿತ್ರ ಮೇಡಮ್. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಪವಿತ್ರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ಮೊದಲನೇದಾಗಿ ನಿಮಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮೇಡಮ್. ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡಿ ಒಳ್ಳೆ ಜೀವನವನ್ನ ಇಂದಿನಿಂದ ಉತ್ತಮ ಜೀವನ, ಉತ್ತಮ ಆರೋಗ್ಯವನ್ನ ಕಂಡುಕೊಳ್ಳಿ ಅಂತ ಹಾರೈಸ್ತೇವೆ. ಇನ್ನು ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವನಮೂಲಿಕೆ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ಕಾರ್ಯಕ್ರಮಕ್ಕೆ ನೇರವಾಗಿ ಕರೆಯನ್ನ ಮಾಡಬಹುದು. ನಿಮ್ಗೆ ಯಾವುದೇ ರೀತಿಯ ಅನಾರೋಗ್ಯದ ಸಮಸ್ಯೆ ಇದ್ರೂ ಕೂಡ ಆ ಒಂದು ಅನಾರೋಗ್ಯದ ಕುರಿತಾದ ಪ್ರಶ್ನೆಗಳು ಅಥವಾ ಅನುಮಾನಗಳಿದ್ದಲ್ಲಿ ನೇರವಾಗಿ ಪವಿತ್ರ ಮೇಡಮ್ ಬಳಿ ಮಾತನಾಡಬಹುದು. ಇನ್ನು ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. 080 ಸ್ಟಾರ್ಟ್ ಆಗ್ತಕ್ಕಂಥ ನಂಬರ್ಗೆ ಕರೆಯನ್ನ ಮಾಡಿದ್ರೆ ನೀವು ನೇರವಾಗಿ ಕಾರ್ಯಕ್ರಮದಲ್ಲಿ ಮಾತನಾಡಬಹುದು. ಪವಿತ್ರ ಮೇಡಮ್, ಇವತ್ತು ಸಂಕ್ರಾಂತಿ ಹಬ್ಬ ಅಂದಾಗ ಮನೇಲಿ ಎಲ್ಲರೂ ಇರ್ತಾರೆ. ಮನೆಯಲ್ಲಿದ್ದಾಗ ಯಾಕಂದ್ರೆ ಈ ಒಂದು ಪ್ಯಾಂಡಮಿಕ್ ಸಿಚುವೇಶನ್, ಕೊರೋನಾ ಇರುವಂತ ಸಂದರ್ಭದಲ್ಲಿ ಹೊರಗಡೆ ಎಲ್ಲೂ ಹೋಗ್ಲಿಕ್ಕೆ ಆಗೋದಿಲ್ಲ. ಮೊದಲನೇದಾಗಿ ಕಾಮನ್ ಸಮಸ್ಯೆ ಬಗ್ಗೆ ಮಾತನಾಡೋ ಮುನ್ನ ಸಂಕ್ರಾಂತಿ ಹಬ್ಬಕ್ಕೆ ಮನೆಯಲ್ಲಿ ಯಾವ ರೀತಿಯಾಗಿ ಎಚ್ಚರಿಕೆಯಿಂದ ಒಂದು ತಿಂಡಿ ತಿನಿಸುಗಳಾಗಿರ್ಬೋದು, ಬಂದಂತ ನೆಂಟರುಗಳಿಗಾಗಿರ್ಬೋದು, ಯಾವ ರೀತಿ ನಡ್ಕೊಳ್ಬಹುದು? ಖಂಡಿತ ಇದೊಂದು ವರ್ಷದ ಮೊದಲ ಹಬ್ಬ ಅನ್ನೋದು ಒಂದು ಸಂತೋಷದ ವಿಷಯ. ಸಡಗರ ಸಂಭ್ರಮ ಹೆಚ್ಚಾಗಿ ಮನೆಗಳಲ್ಲಿ ಕಾಣ್ತಾ ಇರ್ತದೆ. ಈ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಹಬ್ಬಗಳು ಬಂದಿರೋದೇ ಬಾಂಧವ್ಯಗಳನ್ನ ಬೆಸಲಿಕ್ಕೆ ಅಂತ ಹೇಳ್ಬೋದು. ಯಾಕೆಂದ್ರೆ ಹಬ್ಬಗಳೇ ಇಲ್ಲ ಅಂತ ಹೇಳಿದಾಗ ನಮ್ಗೆ ಯಾವುದೇ ರೀತಿ ಟೈಮು ಇರಲ್ಲ. ಈಗ 24 ಅವರ್ಸ್ ಬೇರೆಯವ್ರಿಗೆ ಮಾರ್ಕೊಂಡು ಜೀವನ ಮಾಡೋಂತ ಸನ್ನಿವೇಶ. ಯಾಕಂದ್ರೆ ನಮಗೋಸ್ಕರ ಅಂತ ಬದುಕೋ ನಿಮಿಷಗಳು ಕಡಿಮೆ ಆಗಿದೆ. ಗಂಟೆಗಳು ಹೋಗ್ಲಿ, ನಿಮಿಷಗಳೇ ಸಿಗದೆ ಇರೋ ಹಾಗೆ ಆಗಿದೆ. ಹಾಗಾಗಿ ಈ ಒಂದು ಹಬ್ಬಗಳು ಅನ್ನೋದು ಬಂದಾಗ ಒಂದಿನ ಎಲ್ಲಾ ಒಂದು ಒತ್ತಡ ಜೀವನವನ್ನ ಮರೆತು ಮನೆಯವ್ರ ಜೊತೆ ಹೊಂದಾಣಿಕೆಯಿಂದ ಆ ಹಬ್ಬದ ಸಡಗರವನ್ನ ಆಚರಿಸುವಂತ ಒಂದು ಹಬ್ಬಗಳು ನಮ್ಮ ಈ ಭಾರತೀಯ ಸಂಸ್ಕೃತಿಯಲ್ಲಿ ವರ್ಷ ಇಡೀ ಹಬ್ಬಗಳಿರ್ತವೆ. ಅದು ಸಾಕಷ್ಟು ನಾವು ಸಂಭ್ರಮದಿಂದ ಇತ್ತೀಚಿನ ದಿನಗಳಲ್ಲಿ ಆಚರಿಸೋದು ಕಡಿಮೆ ಆಗಿದೆ. ಎಲ್ಲಾ ಟೈಮಲ್ಲೂ ನಮ್ಮ ಕೆಲಸದ ಒತ್ತಡಗಳಂತಾನೆ ಬದುಕ್ತಾ ಇರ್ತೀವಿ. ಹಾಗಾಗಿ ಇನ್ನು ಮುಂದೆ ಆದ್ರೂ ಹಬ್ಬಗಳನ್ನ ಒಂದು ಸಂಭ್ರಮದಿಂದ ಬಾಂಧವ್ಯಗಳಿಗೆ ಬೆಲೆ ಕೊಟ್ಟು ಹಿರಿಯರಲ್ಲಿ ಒಂದು ಆಶೀರ್ವಾದವನ್ನ ಪಡ್ಕೊಂಡು ಜೀವನದಲ್ಲಿ ಆರೋಗ್ಯಕ್ಕೆ ಮುಖ್ಯ ಪ್ರಾಮುಖ್ಯತೆಯನ್ನ ಕೊಟ್ಟು ಪ್ರತಿಯೊಬ್ರು ಸಡಗರ ಸಂಭ್ರಮದಿಂದ ಆಚರಿಸಬೇಕು ಅನ್ನೋದು ಒಂದು ಹಳೆಯ ಕಾಲದ ಸಂಪ್ರದಾಯ ಕೂಡ. ಆ ಕಾಲದಲ್ಲಿ ಯಾವೆಲ್ಲ ಸಂಪ್ರದಾಯಗಳನ್ನ ಮಾಡಿದರೆ ಅದು ಪ್ರತಿಯೊಂದಕ್ಕೂ ಅರ್ಥ ಇದೆ. ಅದನ್ನೆಲ್ಲ ಇತ್ತೀಚಿನ ಜನರೇಷನ್ ಮೂಢನಂಬಿಕೆ ಅನ್ನುವಂಥದ್ದು, ಅವ್ರಿಗೆ ಕೆಲಸ ಇರ್ಲಿಲ್ಲ ಮಾಡ್ತಿದ್ರು, ನಮಗೆ ಕೆಲಸ ಇದೆ, ಅವೆಲ್ಲ ತಪ್ಪು ತಿಳುವಳಿಕೆ. ಇವತ್ತಿನ ನಮ್ಮ ತಪ್ಪುಗಳು ಆ ಕಾಲದ ಎಲ್ಲಾ ಒಂದು ಸಂಸ್ಕೃತಿಯನ್ನ ಅಥವಾ ಒಂದು ಆಚರಣೆಗಳನ್ನ ಬಿಡ್ತಾ ಬಂದಿರೋದೇ ನಮ್ಮ ಎಲ್ಲರ ಒಂದು ದೌರ್ಭಾಗ್ಯ ಮತ್ತೆ ಸಮಸ್ಯೆಗಳು ಅಂತಾನೆ ಹೇಳ್ತೀವಿ. ಹಾಗಾಗಿ ಯಾವುದನ್ನು ಮರೆಯುವಂಥದ್ದಿಲ್ಲ. ಎಲ್ಲವನ್ನೂ ಸಡಗರ ಸಂಭ್ರಮದಿಂದ ಆಚರಿಸಿದಾಗ ಮಾನಸಿಕ ಆರೋಗ್ಯ ಅನ್ನೋದು ನಮಗೆ ಸಿಗ್ತದೆ. ಒತ್ತಡಗಳಿಂದ ಹೊರಗೆ ಒಂದು ದಿನ ಆದ್ರೂ ಹೊರಗೆ ಬಂದಾಗ ನಮ್ಮ ವರ್ಷದ ಒತ್ತಡವನ್ನ ಒಂದಿನದಲ್ಲಿ ಕಳ್ಕೊಳ್ಳೋಷ್ಟು ಮಾನಸಿಕ ನೆಮ್ಮದಿಯನ್ನ ನಾವು ಪಡ್ಕೊಳ್ಬಹುದು. ಹಾಗೆ ಸಿಹಿ ತಿಂಡಿಗಳನ್ನ ಮಾಡಿಕೊಂಡು ಜೊತೆಯಲ್ಲೇ ಕೂತು ಊಟ ಮಾಡೋದ್ರ ಜೊತೆಗೆ ಹಿರಿಯರೊಂದಿಗೆ ಆಶೀರ್ವಾದವನ್ನ ಪಡ್ಕೊಳ್ಳೋದ್ರ ಜೊತೆಗೆ ದೇವಾಲಯಗಳಿಗೆ ತೆರಳಿ ನೆಮ್ಮದಿಯನ್ನ ಪಡ್ಕೊಳ್ಳೋದ್ರ ಜೊತೆಗೆ ಎಲ್ಲರೂ ಹಬ್ಬಗಳನ್ನ ಆಚರಿಸ್ಲಿ ಅನ್ನೋದು ಆರೈಕೆ. ನೋಡಿದ್ರಲ್ಲ ವೀಕ್ಷಕರೇ, ವರ್ಷದ ಮೊದಲನೆಯ ಹಬ್ಬ ಇದಾಗಿದ್ದು ಈ ಒಂದು ಹಬ್ಬದಲ್ಲಿ ಪ್ರತಿಯೊಂದು ಬಾಂಧವ್ಯವನ್ನ ಬೆಸೆಯೋ ಹಬ್ಬ ಅಂತಲೇ ಹೇಳ್ಬೋದು. ಮನೆಯಲ್ಲಿದ್ದು ಈಗ ಒಂದು ಮನಸ್ಸುಗಳು ಕೂಡುವಂತ ಹಬ್ಬ. ಹಾಗಾಗಿ ಮನೆಯಲ್ಲಿದ್ದು ಆರೋಗ್ಯವಾಗಿ ಉತ್ತಮವಾದಂತಹ ಆಹಾರವನ್ನ ಸೇವಿಸಿ ಮೊದಲನೇದಾಗಿ ಆರೋಗ್ಯಕ್ಕೆ ಪ್ರಾಮುಖ್ಯತೆಯನ್ನ ನೀಡಿ ಅಂತ ಈಗ ಪವಿತ್ರ ಮೇಡಮ್ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನು ವೀಕ್ಷಕರೇ, ಹಾಗಾದ್ರೆ ಬನ್ನಿ, ಈಗಿರುವಂತ ಒಂದು ಚಳಿಗಾಲದಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆಗಳನ್ನ ನಾವು ಕಾಣ್ಬೋದು, ಅಲ್ಲದೆ ಯಾವ ಕಾರಣಕ್ಕೆ ಬರುತ್ತೆ ಅದನ್ನು ಕೂಡ ಕೇಳಿ ತಿಳಿಯೋಣ. ಮೇಡಮ್, ತಿಳಿಸ್ಕೊಡಿ. ಖಂಡಿತ. ಸಾಮಾನ್ಯ ಇತ್ತೀಚೆಗೆ ಕಾಣಿಸ್ತಾ ಇರೋದು ಪ್ರತಿಯೊಬ್ಬರಲ್ಲೂ ಶೀತ, ನೆಗಡಿ, ಗಂಟ್ಲ ಕಿರಿಕಿರಿ, ಕೆಮ್ಮು, ಕಫ, ಜ್ವರ
ಇದು ಪ್ರತಿಯೊಬ್ರು ಮನೆಯಲ್ಲೂ ಕಾಡ್ತಾ ಇದೆ. ಎಲ್ಲರಿಗೂ ಈ ಕರೋನಾದೊಂದು ಭಯ ಶುರುವಾಗಿದೆ. ಶೀತ ನೆಗಡಿ ಬಂದ ತಕ್ಷಣ ಅದು ಕರೋನಾ ಅಂತಲ್ಲ, ಈ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡ್ತಕ್ಕಂಥದ್ದು. ಇತ್ತೀಚೆಗೆ ಅದು ಒಂದು ವೈರಲ್ ಆಗಿ ತೊಂದರೆ ಕೊಡ್ತದೆ. ಯಾಕೆಂದ್ರೆ ನಮ್ಮ ಜೀವನ ಶೈಲಿ, ಆಹಾರ ಕ್ರಮ, ನಮ್ಮ ದೇಹದ ಅಶುದ್ಧತೆ ಹಾಗೆ ರೋಗ ನಿರೋಧಕ ಶಕ್ತಿಯನ್ನ ನಾವು ಕಳ್ಕೊಳ್ತಾ ಇದೀವಿ ಅನ್ನೋದಕ್ಕೆ ಇದೊಂದು ಕಾರಣ ಆಗಿದೆ. ಹಾಗಾಗಿ ಮನೇಲಿ ಒಬ್ಬರಿಗೆ ಶೀತ ನೆಗಡಿ ಕೆಮ್ಮು ಬಂದ ತಕ್ಷಣ ಮತ್ತೊಬ್ರಿಗೆ ಹರಡ್ಲಿಕ್ಕೆ ಶುರುವಾಗುತ್ತೆ. ಇದನ್ನೇ ನಾವು ಕರೋನಾ ಅಂತ ಭಯ ಪಡ್ಲಿಕ್ಕೆ ಶುರುವಾಗ್ತೀವಿ. ಹಾಗಾಗಿ ಭಯ ಪಡೋ ಅಂತ ಆತಂಕ ಆಗ್ಲಿ ಅವಶ್ಯಕತೆ ಆಗ್ಲಿ ಇರೋದಿಲ್ಲ. ಅದು ಯಾಕೆ ಬರ್ತದೆ, ನಾವು ಬರ್ದೇ ಇರೋಂಗ್ ಹೇಗೆ ತಡೆಗಟ್ಟಬಹುದು, ಬಂದ ಮೇಲೆ ಏನ್ ಮಾಡ್ಬೋದು, ಇದಿಷ್ಟನ್ನ ತಿಳ್ಕೊಂಡ್ರೆ ಸಾಕು, ಯಾವ ಕರೋನಾದ ಸಮಸ್ಯೆಗಳು ಕೂಡ ನಿಮಗೆ ಎದುರಾಗೋದಿಲ್ಲ. ಜೊತೆಗೆ ಕರೋನಾ ಅನ್ನೋದು ಮೊದಲು ಒಂದು ಸೋಂಕಾಗಿ ನಮ್ಮ ಗಂಟಲು ಭಾಗದಲ್ಲಿ ತೊಂದರೆ ಕೊಡುತ್ತದೆ. ಇದನ್ನ ನಾವು ಅರ್ಥಕೊಂಡು ಅದಕ್ಕೆ ಸರಿಯಾದ ರೀತಿಯ ಮನೆ ಮದ್ದು, ಆಹಾರ ಶೈಲಿ ಇವುಗಳನ್ನ ನಾವು ಮಾಡ್ಕೊಂಡಿದ್ದೆ ಆದ್ರೆ ಅದು ಆ ಒಂದು ಸಮಸ್ಯೆಯನ್ನ ಬಹುಬೇಗ ಹೋಗ್ಲಾಡಿಸ್ಬೋದು. ಅದನ್ನ ಯಾರು ನಿರ್ಲಕ್ಷ್ಯ ಮಾಡ್ಕೊಂಡು ನನಗೇನೂ ಆಗಿಲ್ಲ ಅನ್ಕೊಂಡು ಅದನ್ನ ನಿರ್ಲಕ್ಷ್ಯ ಮಾಡ್ತಾ ಶ್ವಾಸಕೋಶವನ್ನ ತಲುಪುತ್ತೋ ಆಗ ನಿಮಗೆ ಕರೋನಾ ತೊಂದರೆ ಕೊಡ್ತದೆ. ಹಾಗಾಗಿ ಈ ಶೀತ ನೆಗಡಿ ಕೆಮ್ಮು ಕಫ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ. ಆದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಮೂಲ ಕಾರಣ ಅಂತಕ್ಕಂಥದ್ದು ವೆದರ್ ಚೇಂಜ್ ಆಗ್ತಾ ಇರೋದು. ಚಳಿಗಾಲ ಅನ್ನೋದು ಸಾಕಷ್ಟು ಜನರಿಗೆ ತೊಂದರೆ ಕೊಡ್ತಾ ಇದೆ. ಅದಕ್ಕೆ ನೀವೇನ್ ಮಾಡ್ತಿದ್ದೀರಾ, ಆಹಾರವನ್ನು ಕೂಡ ಅದಕ್ಕೆ ಹೊಂದಾಣಿಕೆ ಆಗೋಂಗ್ ಮಾಡ್ತಾ ಇದ್ದೀರಾ. ಶೀತ ಕಾಲದಲ್ಲಿ ನಾವ್ ಯಾವ ರೀತಿ ಇರಬೇಕು, ಯಾವ ಆಹಾರ ತಗೊಳ್ಬೇಕು ಅನ್ನೋ ಒಂದು ತಿಳುವಳಿಕೆ ಇಲ್ಲದೆ ತಪ್ಪುಗಳನ್ನು ಮಾಡುವಂತದ್ದು, ಅದಕ್ಕೆ ಯಾವ ಒಂದು ವಾತಾವರಣದಲ್ಲಿ ನಾವು ಹೆಂಗಿರ್ಬೇಕು ಅನ್ನೋ ಒಂದು ಮುನ್ನೆಚ್ಚರಿಕೆ ಇಲ್ಲದೆ ಇರ್ತಕ್ಕಂಥದ್ದು ಸಾಕಷ್ಟು ಸಮಸ್ಯೆ ಆಗ್ತದೆ. ಈ ಒಂದು ಸನ್ನಿವೇಶಗಳಲ್ಲಿ, ನಮ್ಮ ಶೀತ ನೆಗಡಿ ಬರುವಂತ ಸನ್ನಿವೇಶಗಳಲ್ಲಿ ನಾವು ಸಾಕಷ್ಟು ಬೆಚ್ಚಗಿರ್ಬೇಕಾಗ್ತದೆ. ಮತ್ತೆ ಈ ಪ್ರಾಣಾಯಾಮ ಯೋಗಗಳನ್ನ ಮಾಡುವಂಥದ್ದು, ಇದನ್ನ ಮಾಡೋದ್ರಿಂದ ಕೂಡ ನಮ್ಗೆ ಶೀತ ನೆಗಡಿ ಒಂದು ಇನ್ಫೆಕ್ಷನ್ ಅನ್ನೋದು ನಮ್ ದೇಹಕ್ಕೆ ಬರೋದಿಲ್ಲ. ಮುಖ್ಯವಾಗಿ ಮಾಡ್ಬೇಕಂತ ಹೇಳಿದ್ರೆ ಹೊಟ್ಟೆ ಶುದ್ಧಿ. ಸಾಮಾನ್ಯ ಈ ಟೈಮ್ ಬಂದ್ರೆ ಇದೊಂದು ಕಫದ ಟೈಮ್. ಇದು ಚಳಿಗಾಲ ಏನಿದೆಯಲ್ಲ ಅದು ಕಫದ ದೇಹದಲ್ಲಿ ಕಫ ಉತ್ಪತ್ತಿ ಆಗುವಂತ ಕಫದ ತೊಂದರೆ ಆಗ್ತಕ್ಕಂಥ ಸಮಯ ಚಳಿಗಾಲ. ಹಾಗಾಗಿ ಇದಕ್ಕೆ ಮೊದಲೇ ನಾವು ತಯಾರಾಗ್ಬೇಕು. ಹೊಟ್ಟೆ ಶುದ್ಧಿ ಮಾಡಿ ಕಫ ಬರ್ದೇ ಇರೋ ರೀತಿನಲ್ಲಿ ಮಾಡ್ಕೊಳ್ಳೋ ಅಂತದ್ದು. ಹೊಟ್ಟೆ ಶುದ್ಧಿ ಮಾಡೋದ್ರಿಂದ ಕಫ ಬರೋದಿಲ್ಲ, ಶೀತ ನೆಗಡಿ ಆಗೋದಿಲ್ಲ. ಇದನ್ನ ನಾವು ಮಾಡ್ಕೊಳ್ಬಹುದು. ನೀರನ್ನ, ಬಿಸಿ ನೀರನ್ನ ಹೆಚ್ಚಾಗಿ ತಗೊಳ್ತಕ್ಕಂಥದ್ದು. ಆದ್ರೆ ಬಿಸಿ ನೀರು ಕುಡೀರಿ ಅಂದ ತಕ್ಷಣ ಕುದಿಯೋ ನೀರನ್ನು ಕುಡಿಯೋದು, ಸುಡೋ ನೀರನ್ನ ಕುಡಿಯೋದು, ಚೆನ್ನಾಗಿ ಕಾಯಿಸಿ ಕುಡಿಯೋದು ಇದರ ಅವಶ್ಯಕತೆ ಇಲ್ಲ. ಸ್ವಲ್ಪ ಬಿಸಿ ಮಾಡಿ ಕುಡಿದ್ರೆ ಸಾಕು. ಯಾಕಂದ್ರೆ ನೀರಿನಲ್ಲೂ ಕೂಡ ಸಾಕಷ್ಟು ನಮಗೆ ದೇಹಕ್ಕೆ ಬೇಕಾಗ್ತಕ್ಕಂತ ಕಬ್ಬಿಣಾಂಶಗಳಿರಬಹುದು, ಸಾಕಷ್ಟು ಅಂಶಗಳು ನಮ್ಮ ದೇಹಕ್ಕೆ ನೀರಿನಿಂದ ಕೂಡ ಸಿಗ್ತಾ ಇರತ್ತೆ. ಅದನ್ನ ನಾವು ಜಾಸ್ತಿ ಕುದಿಸಿದಾಗ ಅದು ಕೂಡ ಆವಿಯಾಗಿ ಹೊಟ್ಟೋಗುತ್ತೆ. ಹಾಗಾಗಿ ಕುಡಿಲಿಕ್ಕೆ ಬಿಸಿ ಇದ್ರೆ ಸಾಕು. ಅಷ್ಟು ಬಿಸಿ ನೀರನ್ನ ಪ್ರತಿ ಗಂಟೆಗೆ ಒಮ್ಮೆ ಸೇವನೆ ಮಾಡ್ತಾ ಇದ್ರು ಕೂಡ ಕಫದ ಸಮಸ್ಯೆ ಇರೋದಿಲ್ಲ. ಇದನ್ನ ಮಾಡ್ಕೊಳ್ಬೇಕು. ಮತ್ತೆ ಆಹಾರದಲ್ಲಿ ಅಜೀರ್ಣ ಪದಾರ್ಥಗಳನ್ನ ಈ ಸಂದರ್ಭಗಳಲ್ಲಿ ಅವಾಯ್ಡ್ ಮಾಡ್ಬೇಕಾಗತ್ತೆ. ಅಂದ್ರೆ ಗೋಧಿಯನ್ನ ಜಾಸ್ತಿ ತಿನ್ನೋರು, ಮತ್ತೆ ಮೈದಾ ಬಳಸೋರು, ಹೋಟೆಲ್ ಅಲ್ಲಿ ತಿನ್ನೋರು, ಜಂಕ್ ಫುಡ್ಸ್ ತಿನ್ನೋರು, ನಾನ್ ವೆಜ್ ತಿನ್ನೋರು, ಮತ್ತೆ ಐಸ್ ಕ್ರೀಮು, ಕೂಲ್ ಡ್ರಿಂಕ್ಸು ಈ ತರದ್ದೆಲ್ಲ ಫ್ರಿಜ್ ಅಲ್ಲಿರೋ ಆಹಾರಗಳನ್ನ ತಗೊಂಡ್ ತಿನ್ನೋಂಥವ್ರು, ಅದು ಬರೋವರೆಗೂ ಯೋಚನೆ ಮಾಡಲ್ಲ. ಅವ್ರಿಗೆ ಬಂದ್ರೆ ನನಗ್ ಬಂದಿಲ್ವಲ್ಲ ಅಂತ ಅವ್ರಿಗೆ ಬರೋವರೆಗೂ ತಪ್ಪು ಮಾಡೋದು. ಇವುಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಯಾವ ಸಮಸ್ಯೆನೂ ಬರಲ್ಲ, ಬಂದ್ರೂ ಕೂಡ ಎದುರು ಅವಶ್ಯಕತೆಗಳು ಇರೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಚಳಿಗಾಲದಲ್ಲಿ ಯಾವ ರೀತಿಯ ಸಾಮಾನ್ಯವಾದ ಒಂದು ಸಮಸ್ಯೆಗಳು ಆರೋಗ್ಯಕ್ಕೆ ಹಾನಿ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ರೆ, ಅಲ್ಲದೆ ಯಾವ ಕಾರಣಕ್ಕೆ ಬರುತ್ತೆ, ಅಲ್ಲದೆ ಅದು ಬರಬಾರ್ದು ಅಂದ್ರೆ ಏನೆಲ್ಲ ಮಾಡ್ಬೇಕು ಎಲ್ಲದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ಪಡ್ಕೊಂಡಿದ್ದೀರಲ್ವಾ. ಮತ್ತಷ್ಟು ಮಾಹಿತಿನ ಪಡೆಯೋಣ. ಅದಕ್ಕೆ ಮುನ್ನ ಕಾರ್ಯಕ್ರಮದಲ್ಲಿ ಕರೆ ಇದೆ, ಮಾತನಾಡ್ಸೋಣ. ಹಲೋ ಹಲೋ, ನಮಸ್ತೆ. ಹಲೋ, ನಮಸ್ತೆ. ನಿಮ್ಮ ಹೆಸರು? ಲಕ್ಷ್ಮೀ. ಪವಿತ್ರ ಮೇಡಮ್ ಇದಾರೆ, ಮಾತನಾಡಿ. ನಮಸ್ತೆ, ಹೇಳಿಮ್ಮ. ನಮಸ್ತೆ ಮೇಡಮ್. ಹೇಳಿ. ಲಕ್ಷ್ಮೀ ಮೇಡಮ್. ತಿಳಿಸಿ ಅಮ್ಮ. ಟಿವಿ ನೋಡ್ಕೊಂಡು ಮಾತನಾಡ್ಬೇಡಿ, ಸರಿಯಾಗಿ ಕೇಳಿಸೋದಿಲ್ಲ. ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ. ನಿಮ್ಮ ಮುಖದಲ್ಲೇ ಸೇರಿದೆ ಮೇಡಮ್. ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಿಲ್ಲಮ್ಮ, ಸ್ಪಷ್ಟವಾಗಿ ಮಾತಾಡಿ. ನಮ್ ಮುಖದಲ್ಲಿ ಕೂದಲಿದೆ ಮೇಡಮ್. ಹಾ ಹಾ ಹಾ. ಅದ್ರ ಬಗ್ಗೆ ಏನಾದ್ರು ಔಷಧಿ ಇದೆಯಮ್ಮ. ಯೋಗವನ ಬೆಟ್ಟದಲ್ಲಿ ಇದಕ್ಕೆ ಚಿಕಿತ್ಸೆ ಇದೆ. ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಬರ್ತಕ್ಕಂತ ಸಮಸ್ಯೆ. ಹೆಣ್ಮಕ್ಳಲ್ಲಿ ಹಾರ್ಮೋನ್ ಬ್ಯಾಲೆನ್ಸ್ ನ ತಪ್ಪದಾಗ ಮುಖದಲ್ಲಿ ಕೂದಲುಗಳು ಜಾಸ್ತಿ ಬೆಳೆಯುವಂಥದ್ದು, ಅಥವಾ ಅನ್ವಾಂಟೆಡ್ ಹೇರ್ಸ್ ಅಂತ ಹೇಳ್ತೀವಿ. ಇದಕ್ಕೆ ಚಿಕಿತ್ಸೆ ಯೋಗವನ ಬೆಟ್ಟದಲ್ಲಿದೆ. ಕೂದಲನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ, ಜೊತೆಗೆ ಹಾರ್ಮೋನ್ಸ್ ಗಳನ್ನ ಡೆವಲಪ್ಮೆಂಟ್ ಮತ್ತೆ ಇಂಬ್ಯಾಲೆನ್ಸ್ ನ ನೀವು ಸರಿಪಡಿಸ್ಕೊಳ್ಳಿಕ್ಕೆ ಔಷಧಿಗಳಿದೆ. ಹತ್ರ ಇರೋ ಯೋಗವನ ಬೆಟ್ಟಕ್ಕೆ ಭೇಟಿ ಮಾಡಿ ಚಿಕಿತ್ಸೆ ಪಡ್ಕೊಳ್ಳಿ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ. ಏನು ವೀಕ್ಷಕರೇ, ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನೇರವಾಗಿ ಕರೆಯನ್ನ ಮಾಡಬಹುದು. ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. 080 ಇಂದ ಸ್ಟಾರ್ಟ್ ಆಗ್ತಕ್ಕಂಥ ನಂಬರ್ಗೆ ಕರೆಯನ್ನ ಮಾಡಿದ್ರೆ ನೇರವಾಗಿ ನಿಮ್ಮ ಒಂದು ಅನಾರೋಗ್ಯದ ಬಗ್ಗೆ ಪವಿತ್ರ ಮೇಡಮ್ ಬಳಿ ಮಾತನಾಡಬಹುದು. ಮತ್ತೊಂದು ಕರೆ ಇದೆ, ಮಾತನಾಡ್ಸೋಣ. ಹಲೋ ಹಲೋ, ನಮಸ್ತೆ. ನಿಮ್ಮ ಹೆಸರು?
ಮೇಡಮ್ ನಾನು ಕುಮಾರ್ ಅಂತ ಹೇಳಿ ಬೆಂಗಳೂರಿಂದ ಮಾತಾಡೋದು. ಪವಿತ್ರ ಮೇಡಮ್ ಇದಾರೆ, ಮಾತನಾಡಿ ಸರ್. ಮೇಡಮ್ ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ ಸರ್. ಮೇಡಮ್ ಇದು ಪ್ಯಾನ್ಕ್ರಿಯಾಟಿಕ್ ಅಟ್ರೋಪಿಕ್ ಅಂತ ಬಂದಿದೆ. ಅದು ಹೇಗೆ ಅದು ಅನ್ನೋದು ಗೊತ್ತಾಗ್ಲಿಲ್ಲ. ಅದು ಡ್ರೈ ಆಗಿದೆ ಸ್ವಲ್ಪ ಅಂತ, ಶಿಂಕ್ ಆಗಿದೆ ಪ್ಯಾನ್ಕ್ರಿಯಾಸ್ ಲೈಟ್ ಆಗಿ ಅಂತ ಹೇಳಿದ್ದಾರೆ. ಇದರಿಂದ ಎನ್ಸೈಮ್ಸ್ ಅಬ್ಸರ್ವ್ ಆಗ್ತಾ ಇಲ್ಲ, ಹಾಗಾಗಿ ವೆಯ್ಟ್ ಲಾಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಡೈಜೆಷನ್ ಅಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಿದ್ಯಾ? ಹೌದು ಹೌದು ಮೇಡಮ್. ಓಕೆ, ಇದು ಈ ಸಮಸ್ಯೆ ಇರ್ತದೆ. ಮತ್ತೆ ಪ್ಯಾನ್ಕ್ರಿಯಾಸ್ ಅನ್ನೋದು ಒಂದ್ಸಲಿ ಹಾಳಾದ್ರೆ ಅದನ್ನ ಸರಿ ಮಾಡ್ಲಿಕ್ಕೆ ಕಷ್ಟ ಇರ್ತದೆ. ಅದಕ್ಕೆ ಯಾವುದೇ ಸರ್ಜರಿಗಳಾಗ್ಲಿ ಮತ್ತೊಂದು ಟ್ಯಾಬ್ಲೆಟ್ಗಳು ಮೆಡಿಸಿನ್ಗಳು ಹಾಕೋದ್ರಿಂದ ಮತ್ತಷ್ಟು ಅದು ವೀಕ್ ಆಗ್ತಾನೆ ಹೋಗ್ತದೆ. ಹಾಗಾಗಿ ದೇಶೀಯ ವೈದ್ಯ ಪದ್ಧತಿಯಿಂದ ಇದಕ್ಕೆ ಶಕ್ತಿ ಪಡ್ಕೊಳ್ಬಹುದು. ಆದ್ರೂ ಕೂಡ ನೀವಿರೋವರ್ಗುನು ಸ್ವಲ್ಪ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದೇ ವಿನಃ ಅದನ್ನ ಸಂಪೂರ್ಣ ಸರಿ ಮಾಡ್ಕೊಂಡು ನಾನು ಮೊದ್ಲಿನ ತರ ಎಲ್ಲವನ್ನು ತಿನ್ಕೊಂಡಿರ್ತೀನಿ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೂ ಔಷಧಿ ಇದೆ, ಒಂದ್ 3 ತಿಂಗಳು ನೀವು ಔಷಧಿಯನ್ನ ಪಡ್ಕೊಳ್ಳಿ, ಅದರ ಚೇತರಿಕೆ ನಿಮಗೆ ಅರ್ಥ ಆಗ್ತದೆ. ಆದ್ರೆ ಉತ್ತಮ ಆಹಾರ ಶೈಲಿ ಅನ್ನೋದು ನಿಮ್ಮ ಇಡೀ ಜೀವನದ ಒಂದು ಆರೋಗ್ಯ ಸಮಸ್ಯೆಗಳನ್ನ ಕಾಪಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಯಾವ ರೀತಿಯ ಆಹಾರಗಳನ್ನ ಈ ಪ್ಯಾನ್ಕ್ರಿಯಾಸ್ ಸಮಸ್ಯೆ ಇರೋರು ಸೇವನೆ ಮಾಡಬೇಕು ಅನ್ನೋ ಮಾಹಿತಿಯನ್ನ ಪಡ್ಕೊಳ್ಳೋದ್ರ ಜೊತೆಗೆ ಔಷಧಿ ಪಡ್ಕೊಂಡು ಇದನ್ನ ಗುಣಮುಖ ಮಾಡ್ಕೊಳ್ಬಹುದು. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ, ನಿಮ್ಮ ಹೆಸರು? ಮೇಡಮ್ ಹಾಸನ ಜಿಲ್ಲೆ ಬೇಲೂರಿಂದ. ಪವಿತ್ರ ಮೇಡಮ್ ಇದಾರೆ, ನಿಮ್ಮ ಪ್ರಶ್ನೆ ತಿಳಿಸಿ ಸರ್. ನಮ್ದು ಮಗಿನ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್. ಹೇಳಿ ಸರ್, ತಿಳಿಸಿ, ಮಾತಾಡಿ. ಮೇಡಮ್ ಹಲೋ ಮೇಡಮ್, ನಮಸ್ತೆ. ನಮಸ್ತೆ, ಮಾತಾಡಿ. ನಿಮ್ದು ಕಾರ್ಯಕ್ರಮ ನೋಡ್ತಾ ಇರ್ತೀನಿ ಮೇಡಮ್ ಅವಾಗ. ಧನ್ಯವಾದ. ಸಮಸ್ಯೆ ತಿಳಿಸಿ ಸರ್. ಅವಳು ಹಾ, 1 ತಿಂಗಳ ಮುಂದಿನಿಂದ ಅವ್ನ ಎಡದ ಕೈ ಮತ್ತೆ ಬಲದ ಕಾಲು ಒಂದ್ ತಿಂಗಳು ನಡುಗಿಸ್ತಾಳೆ ಮೇಡಮ್. ಹಾ ಹಾ, ನಾವು ಎಲ್ಲಾ ತರ ತೋರಿಸಿ ಹಾಸನಿಂದ ಹಿಡಿದು ಆಮೇಲೆ ಬೆಂಗಳೂರು ನಿಮ್ಮಾನ್ಸ್ ಎಲ್ಲ ತೋರಿಸಿದ್ರು. ಆಯ್ತು. ಈಗ ಓಡಾಡ್ತಾಳ ಅಥವಾ ಮಲಗಿದ ಕಡೆನೆ ಮಲಗಿರೋ ರೀತಿನ? ಇಲ್ಲ, ಓಡಾಡ್ತೇವೆ ಮೇಡಮ್. ಓಕೆ, ಆದ್ರೆ ಸ್ವಲ್ಪ ವೈಬ್ರೇಷನ್ ಆಗತ್ತೆ. ಅವ್ನ ನಡೀತಲ್ಲ, ಅವಾಗ ಒಂಥರ ಎಣ್ಣೆ ಕುಡ್ದಂಗ್ ನಡೆದಂಗ್ ನಡೀತಾಳೆ ಮೇಡಮ್. ಆಯ್ತು ಸರ್, ಇದಕ್ಕೆ ಔಷಧಿ ಇದೆ, ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಹತ್ರ ಆಗೋದು ಕುಣಿಗಲ್ ಯೋಗವನ ಬೆಟ್ಟ. ಒಂದ್ಸಲಿ ಮಗುನ ಕರ್ಕೊಂಡ್ ಬನ್ನಿ, ಚಿಕಿತ್ಸೆ ಇದೆ, 1 ತಿಂಗಳು ಚಿಕಿತ್ಸೆ ಪಡ್ಕೊಳ್ಳಿ. ಆ ಚೇತರಿಕೆ ನೋಡಿದಾಗ ನಿಮಗೆ ಅನ್ಸುತ್ತೆ ಈ ಔಷಧಿಗಳು ಎಷ್ಟು ಕೆಲಸ ಮಾಡುತ್ತೆ ಅನ್ನೋದು. ಹಾಗಾಗಿ ನಾವ್ ಹೇಳೋ ರೀತಿನಲ್ಲಿ ಜೀವನ ಶೈಲಿ, ಆಹಾರ ಶೈಲಿ, ಹಾಗೆ ನಾವ್ ಹೇಳೋಂತ ಪಥ್ಯಗಳನ್ನ ಪಾಲಿಸ್ದ ಔಷಧಿಗಳನ್ನ ಪಡ್ಕೊಂಡ್ರೆ ಇದನ್ನ ಗುಣಮುಖ ಮಾಡ್ಕೊಳ್ಬಹುದು. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ, ನಿಮ್ಮ ಹೆಸರು? ನನ್ನ ಹೆಸರು ಜೀನತ್ ಬೇಗಂ. ಪವಿತ್ರ ಮೇಡಮ್ ಇದಾರೆ, ನಿಮ್ಮ ಪ್ರಶ್ನೆಯನ್ನ ಸ್ಪಷ್ಟವಾಗಿ ತಿಳಿಸಿಮ್ಮ. ಆಯ್ತು. ನಮಸ್ತೆ, ಹೇಳಿಮ್ಮ. ನಮಸ್ತೆ ಮೇಡಮ್. ದಿನ ಟಿವಿ ನೋಡ್ತೀನಿ ಮೇಡಮ್. ಅದು ಫೋನ್ ಹಚ್ಚಕ್ಕಾಗಲಿಲ್ಲ ಮೇಡಮ್. ನಂಗ BP ಟೈರಾಯ್ಡ್ ಐತಿ ಮೇಡಮ್. ಅದು ನಿಮ್ಮ ಬಾಗಲಕೋಟೆಗೆ ಬರ್ಬೇಕಂತ ಮಾಡಿ ಮೇಡಮ್. ನಂಬರ್ ಗೊತ್ತಾಗಲ್ಲ, ಅದಕ್ಕೆ ಕರೆಗತ್ತಿ. ಆಯ್ತಮ್ಮ, ಈ ಮಂಗಳವಾರ ಬುಧವಾರ ಬಾಗಲಕೋಟೆಯಲ್ಲಿ ಸಿಗ್ತೀವಿ. ನೀವು ನಮ್ ದೂರವಾಣಿ ಸಂಖ್ಯೆ ಕರೆ ಮಾಡಿ ಅಡ್ರೆಸ್ ತಿಳ್ಕೊಂಡು ನೀವು ಬಂದು ಭೇಟಿ ಮಾಡಬಹುದು, ಚಿಕಿತ್ಸೆ ಪಡ್ಕೊಳ್ಬಹುದು. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಏನೋ ವೀಕ್ಷಕರೇ, ನೀವು ಕೂಡ ಯೋಗವನ ಬೆಟ್ಟಕ್ಕೆ ಭೇಟಿನ ನೀಡಬೇಕು ಎಂಬುದಲ್ಲಿ ಟೋಟಲ್ ಆಗಿ 4 ಶಾಖೆಗಳಿದೆ. ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ ಒಂದು ಯೋಗವನ ಬೆಟ್ಟ ಬ್ರಾಂಚ್ ಇದೆ. ಕುಣಿಗಲ್ನಲ್ಲೂ ಕೂಡ ಯೋಗವನ ಬೆಟ್ಟ ಬ್ರಾಂಚ್ ಇದೆ. ಇನ್ನು ಚಿತ್ರದುರ್ಗದ ಸಿಬಾರದಲ್ಲೂ ಕೂಡ ಯೋಗವನ ಬೆಟ್ಟ ಬ್ರಾಂಚ್ ಇದೆ. ಇನ್ನು ಸುತ್ತಮುತ್ತ ಯಾರ್ಯಾರಿಗೆ ಹತ್ರ ಆಗುತ್ತೋ ನೀವು ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಬ್ರಾಂಚ್ಗೆ ಕರೆಯನ್ನ ಮಾಡಿ ಅಪಾಯಿಂಟ್ಮೆಂಟ್ ನ ತೆಗೆದುಕೊಂಡು ಮೀಟ್ ಮಾಡಬಹುದು. ಇನ್ನು ಮುಂದಿನ ಮಂಗಳವಾರ ಬುಧವಾರ, ಪ್ರತಿ ಮಂಗಳವಾರ ಬುಧವಾರ ಬಾಗಲಕೋಟೆಗೆ ಬರ್ತಾರೆ ಪವಿತ್ರ ಮೇಡಮ್. ಹಾಗಾಗಿ ಬಾಗಲಕೋಟೆ ಸುತ್ತಮುತ್ತ ಇರೋರು ಪವಿತ್ರ ಮೇಡಮ್ ನ ಮೀಟ್ ಮಾಡಬೇಕು, ನಿಮ್ಮ ಒಂದು ಅನಾರೋಗ್ಯಕ್ಕೆ ಪರಿಹಾರವನ್ನ ಕಂಡುಕೊಳ್ಬೇಕು ಎಂಬುದಲ್ಲಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬಾಗಲಕೋಟೆ ಬ್ರಾಂಚ್ ನ ನಂಬರ್ ಬರ್ತಾ ಇದೆ. ಆ ನಂಬರ್ಗೆ ಕರೆಯನ್ನ ಮಾಡಿ ಅಪಾಯಿಂಟ್ಮೆಂಟ್ ಅನ್ನ ತೆಗೆದುಕೊಂಡು ಮೀಟ್ ಮಾಡಬಹುದು. ಮತ್ತೊಂದು ಕರೆ ಇದೆ, ಮಾತನಾಡಿಸೋಣ. ಹಲೋ ಏನೋ ವೀಕ್ಷಕರೇ, ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನೇರವಾಗಿ ಕರೆಯನ್ನ ಮಾಡೋ ಮುಖಾಂತರ ನಿಮ್ಮ ಒಂದು ಅನಾರೋಗ್ಯಕ್ಕೆ ಒಂದು ಪರಿಹಾರವನ್ನ ಕಂಡುಕೊಳ್ಬಹುದು ಅಂತಲೇ ಹೇಳ್ಬೋದು. ಇನ್ನು ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಅಲ್ದ ಮೇಡಮ್, ದೊಡ್ಡವರು ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ರಿ. ಇನ್ನು ಸಣ್ಣ ಮಕ್ಕಳಲ್ಲಿ ಅತಿಯಾಗಿ ಕಾಡ್ತಾ ಇರುತ್ತೆ ಈ ಶೀತ ಆಗಿರ್ಬೋದು, ನೆಗಡಿ, ಇನ್ನು ಕೆಮ್ಮು, ಜ್ವರ, ಈ ರೀತಿ ಇದ್ದಾಗ ಮಕ್ಕಳು ಯಾವ ರೀತಿ ಮಾಡ್ಬೋದು? ಮಕ್ಕಳಿಗೆ ಸಾಮಾನ್ಯ ಶೀತ ನೆಗಡಿ ಕಾಡ್ತಾ ಇರೋದು ಅವರ ಆಹಾರ ಪದ್ಧತಿ. ಅತಿಯಾದ ಚಾಕ್ಲೇಟ್ಸ್ ನ ತಿನ್ಸುವಂಥದ್ದು, ಬಿಸ್ಕೆಟ್ ತಿನ್ಸುವಂಥದ್ದು, ಬೇಕರಿ ಐಟಮ್ಸ್ ತಿನ್ಸುವಂಥದ್ದು, ಇದನ್ನ ಮಾಡ್ತಾ ಮಾಡ್ತಾ ನಮ್ಮ ದೇಹದಲ್ಲಿ ಒಂದು ಸೋಂಕು ಉತ್ಪತ್ತಿ ಆಗ್ತದೆ. ಈಗ ಮಕ್ಕಳಿರ್ಲಿ ದೊಡ್ಡವರಿರ್ಲಿ, ಶೀತ ಅಂದ್ರೆ ಏನು ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಳ್ಬೇಕಾಗತ್ತೆ. ಶೀತ ನೆಗಡಿ ಅದಕ್ಕೆ ಒಂದು ಉದಾಹರಣೆ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗಂದ್ರೆ ಈಗ ಮನೆಯಲ್ಲಿ ಒಂದು ಆಹಾರನ ನಾವು ನೋಡದೆ ಉಳಿಸ್ಬಿಟ್ಟಿರ್ತೀವಿ. ಅದನ್ನ 2 ದಿವಸ ಅಥವಾ 1 ದಿವಸ 3 ದಿವಸ ಅದನ್ನ ನೋಡೇ ಇರೋದಿಲ್ಲ, ಮುಚ್ಚಿಟ್ಬಿಟ್ಟಿದೀವಿ, ಮರ್ತೋಗಿದೀವಿ, ಮತ್ತೆ ಯಾವತ್ತೋ ತೆಗೆದು ನೋಡುದು. ಆಗ ಅದು ಅಳಸಿ ವಾಸನೆ ಬಂದಿರುತ್ತೆ. ಅದರಲ್ಲಿ ಒಂದು ನೀರಿನ ಅಂಶ ಅನ್ನೋದು ಉತ್ಪತ್ತಿ ಆಗಿರುತ್ತೆ. ಅದನ್ನ ನೀವು ಚೆಲ್ಲಿಕ್ ಹೋದಾಗ ಅದರಲ್ಲಿ ಒಂದು ಗೊಣ್ಣೆ ಅಂಶ ಬರುತ್ತೆ, ನೀರಿನ ರೀತಿ.
ಇದು ಈ ಆಹಾರದಲ್ಲಿ ಹೇಗೆ ಉತ್ಪತ್ತಿ ಆಯ್ತು ಅದೇ ರೀತಿ ನಮ್ಮ ಹೊಟ್ಟೆಯಲ್ಲೂ ಕೂಡ ಆಹಾರ ಪಚನ ಆಗ್ಲಿಲ್ಲ ಅಂದ್ರೆ ಆಹಾರ ಜೀರ್ಣ ಆಗದೆ ಒಳಗೆ ಉಳ್ಕೊಳ್ತದೆ. ಯಾವಾಗ ಅಂತ ಹೇಳಿದ್ರೆ ಅಜೀರ್ಣದ ಆಹಾರಗಳನ್ನ ಮತ್ತೆ ಒಂದು ಫ್ಯಾಟ್ ಇರ್ತಕ್ಕಂಥ ಆಹಾರಗಳನ್ನ ನಾವು ಹೆಚ್ಚಾಗಿ ತಗೊಂಡಾಗ, ಅಂದ್ರೆ ಗೋಧಿ ಮೈದಾ ಜಾಸ್ತಿ ಬಳಸೋದ್ರಿಂದ, ಚಾಕ್ಲೇಟ್ಸ್ ಬಿಸ್ಕೆಟ್ ಜಾಸ್ತಿ ಬಳಸೋದ್ರಿಂದ, ಮಾಂಸಾಹಾರವನ್ನ ಜಾಸ್ತಿ ಬಳಸೋದ್ರಿಂದ, ಇದ್ರ ಜೊತೆಗೆ ನೀರನ್ನ ಕಡಿಮೆ ಕುಡಿಯೋದ್ರಿಂದ, ಯಾವಾಗ ನಾವು ನೀರನ್ನು ಕಡಿಮೆ ಬಳಸ್ತೀವಿ ಆಗ ಕೂಡ ಆಹಾರ ಜೀರ್ಣ ಆಗದೆ ನಮ್ಮ ಹೊಟ್ಟೆಯಲ್ಲೇ ಉಳಿತಾ ಹೋಗ್ತದೆ. ಉಳಿದಂತ ಆಹಾರದಲ್ಲಿ ಉತ್ಪತ್ತಿಯಾಗೋ ಸೋಂಕೆ ಶೀತ ನೆಗಡಿ. ಅದು ಜಾಸ್ತಿ ಆದಾಗ ಎಲ್ಲಿಗೆ ಹೋಗ್ಬೇಕು? ನಮ್ಮ ಮೂಗಿಂದ ಬರ್ಲಿಕ್ಕೆ ಶುರುವಾಗ್ತದೆ. ಈ ಎಕ್ಸಸ್ ಯಾಕೆ ಮಾಡ್ಕೊಳ್ತೀವಿ? ಇಷ್ಟೇ ಸಿಂಪಲ್. ಇದು ಸುಮ್ನೆ ಯಾರಿಗೂ ಕಾಯಿಲೆ ಬರಲ್ಲ. ನಮ್ಮ ದೇಹದ ಒಳಭಾಗದಲ್ಲಿ ನಾವು ಯಾವ ರೀತಿ ಇಟ್ಕೊಂಡಿರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಕಾಯಿಲೆಗಳು ನಮಗೆ ತೊಂದರೆ ಕೊಡ್ತಿರ್ತದೆ. ಹಾಗಾಗಿ ಶೀತ ನೆಗಡಿ ಬಂತು ಅಂತ ಯೋಚನೆ ಮಾಡೋದಕ್ಕೂ ಮೊದಲು, ಶೀತ ನೆಗಡಿ ಯಾಕೆ ಬಂತು, ನನ್ನ ಹೊಟ್ಟೆ ಎಷ್ಟು ಹಾಳಾಗಿದೆ, ಹೊಟ್ಟೆಯಲ್ಲಿ ಎಷ್ಟು ದಿವಸದ ಆಹಾರನ ನಾನು ಇಟ್ಕೊಂಡಿದ್ದೀನಿ, ಅದಕ್ಕೆ ನನ್ನ ತಪ್ಪೇನು ಅಂತ ಯೋಚನೆ ಮಾಡಿದ್ರೆ ಶೀತ ನೆಗಡಿ ಖಂಡಿತ ಬರಲ್ಲ. ಹಾಗಾಗಿ ಆಹಾರದ ಅಜೀರ್ಣತೆ ಮತ್ತು ಆಹಾರ ತಗೊಂಡ್ಮೇಲೆ ನೀರು ಕುಡಿದೇ ಇರೋದು, ಜೊತೆಗೆ ಆಹಾರವನ್ನ ಟೈಮಿಗೆ ಸರಿಯಾಗಿ ತಗೊಳ್ಳದೇ ಇರೋದು, ಜೊತೆಗೆ ಅಪೌಷ್ಟಿಕತೆ ಮತ್ತು ವಿರುದ್ಧವಾದ ಆಹಾರಗಳನ್ನ ಸೇವನೆ ಮಾಡುವಂಥದ್ದು, ಇದರಿಂದ ಕೊಳೆತು ಬರುವಂತ ಒಂದು ಸೋಂಕು ಗೊಣ್ಣೆ ಅಂತಾನೆ ಹೇಳ್ತೀವಿ. ಇದು ಶೀತ ನೆಗಡಿ. ಇದು ಹೆಚ್ಚಾದಾಗ ಮೂಗಲ್ ಬರ್ತದೆ. ಅದನ್ನ ನಾವು ನೆಗ್ಲೆಕ್ಟ್ ಮಾಡ್ತೀವಿ. 1 ದಿವಸ 2 ದಿವಸ ಅದಕ್ಕೇನೋ ಒಂದು ಮಾತ್ರೆ ತಗೊಂಡು ಹೀಗೆಲ್ಲ ಅದನ್ನ ಮಾಡ್ತಾ ಹೋದಾಗ ಅದು ಗಟ್ಟಿಯಾಗಿ ಬಾಯಲ್ಲಿ ಬರುತ್ತೆ, ಅದು ಕಫ. ಅದು ಇನ್ನೆಲ್ಲಿಂದನೂ ಬರಲ್ಲ, ಹೊಟ್ಟೆಯಿಂದನೇ ಬರೋದು. ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಹೊಟ್ಟೆ ಬಿಟ್ಬಿಟ್ಟು ಬರೀ ಮೂಗು ಬಾಯಿ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿರ್ತೀವಿ. ಬಾಯಲ್ಲಿ ಬಂದ್ರೆ ಕೆಮ್ಮು ಬಂತು ಅಂತೀವಿ, ಮೂಗಲ್ ಬಂದ್ರೆ ಶೀತ ಆಯ್ತು ಅಂತೀವಿ. ಇದನ್ನ ಹೊರಗೆ ಹಾಕ್ಲಿಕ್ಕೆ ಸೀನಿನ ಮುಖಾಂತರ ಮೂಗಲ್ ಬರ್ತದೆ, ಕೆಮ್ಮಿನ ಮುಖಾಂತರ ಬಾಯಲ್ಲಿ ಬರುತ್ತೆ. ಅದನ್ನ ಹೊರಗೆ ಹಾಕ್ಬೇಕಲ್ಲ ದೇಹಕ್ಕೆ ಅಲ್ಲಿ ಇಟ್ಕೊಳಕ್ ಆಗಲ್ಲ. ಇಷ್ಟೇ ನಮ್ಮ ಸಮಸ್ಯೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳದೆ ಬರೀ ನನ್ನ ಮೂಗಲ್ ನೀರ್ ಸೋರ್ತಾ ಇದೆ, ಬಾಯಲ್ಲಿ ಕಫ ಬರ್ತಿದೆ ಅಂತ ನೀವು ಔಷಧಿ ತಿಂತಾ ಇದ್ರೆ ಬದುಕಿರೋವರೆಗೂ ಔಷಧಿ ತಿಂತಾನೆ ಇರ್ತೀರಾ, ಮತ್ತೊಂದು ಕಾಯಿಲೆನ ಬರ್ಸ್ಕೊತಾನೆ ಇರ್ತೀರಾ. ಯಾಕಂದ್ರೆ ಆ ಔಷಧಿಗಳು ನಿಮ್ಮ ದೇಹದಿಂದ ಕಫವನ್ನ ಹೊರಗಾಕೋದಿಲ್ಲ, ದೇಹದೊಳಗೆ ಇಟ್ಕೊಳ್ಳುತ್ತೆ. ಆದ್ರೆ ಅದು ಹೊರಗೆ ಬರ್ದೇ ಇರೋಂಗ್ ತಡೆಗಟ್ಟುತ್ತದೆ. ಈ ತಡೆಗಟ್ಟೋದ್ರಿಂದ ನಿಮ್ಮ ಕೊಳತಿರೋ ಅಂತ ಅಂಶ ಮತ್ತಷ್ಟು ಕಲೆಕ್ಷನ್ ಜಾಸ್ತಿ ಆಗ್ತಾನೆ ಇರುತ್ತೆ, ಸ್ಟಾಕ್ ಜಾಸ್ತಿ ಆಗ್ತಾನೆ ಇರುತ್ತೆ. ಈ ಸ್ಟಾಕ್ ನೆಕ್ಸ್ಟ್ ನಮ್ಮ ಬೇರೆ ಅಂಗಾಂಗಗಳನ್ನ ತಲುಪುತ್ತೆ. ಅದೇ ಇನ್ಫೆಕ್ಷನ್. ಲಂಗ್ಸ್ ಅಲ್ಲಿ ಸೇರಿದ್ರೆ ಲಂಗ್ಸ್ ಇನ್ಫೆಕ್ಷನ್ ಅಂತೀವಿ, ಲಿವರ್ ಅಲ್ಲಿ ಸೇರಿದ್ರೆ ಲಿವರ್ ಇನ್ಫೆಕ್ಷನ್ ಅಂತೀವಿ. ಯಾವ ಅಂಗಾಂಗಕ್ಕೆ ಈ ಕಫ ಹೋಗಿ ಸೇರ್ತದೋ ಆ ಭಾಗದ ಸೋಂಕು ಹೆಚ್ಚಾಗಿ ಕಾಡ್ತದೆ ಅಷ್ಟೇ. ಅದಕ್ಕೋಸ್ಕರನೇ ನಾವು ಯಾವಾಗ್ಲೂ ದೇಹದ ಒಳಭಾಗವನ್ನ ಶುದ್ಧವಾಗಿಡಿ, ಶುದ್ಧವಾದ ಆಹಾರವನ್ನ ಸಮಯಕ್ಕೆ ಸರಿಯಾಗಿ ಸೇವನೆ ಮಾಡಿ, ನೀರ್ ಚೆನ್ನಾಗಿ ಕುಡೀರಿ, ನಿಮ್ಮ ಹೊಟ್ಟೆಯನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಹೊಟ್ಟೆ ಒಂದು ಚೆನ್ನಾಗಿದ್ರೆ ಇಡೀ ದೇಹನ ಅದು ಕಾಪಾಡ್ತದೆ. ಇನ್ನು ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಕರೆ ಇದೆ, ಮಾತನಾಡ್ಸೋಣ. ಹಲೋ ಹಲೋ, ನಮಸ್ತೆ, ನಿಮ್ಮ ಹೆಸರು? ಪವಿತ್ರ ಮೇಡಮ್ ಇದಾರೆ. ನಿಮ್ಮ ಪ್ರಶ್ನೆನ ಜೋರಾಗಿ ಸ್ಪಷ್ಟವಾಗಿ ತಿಳಿಸಿಮಾ. ಓಕೆ ಓಕೆ. ಹಲೋ ಮೇಡಮ್. ನಮಸ್ತೆ, ಹೇಳಿಮಾ. ನಂಗೆ PCOD ಇದೆ. ಓಕೆ. ನನಗದು 8 ವರ್ಷ ಆಯ್ತು ನನ್ನ ಮದುವೆ ಆಗಿ, ಇನ್ನೂ ಮಗು ಇಲ್ಲ. ಸೊ ನಿಮ್ಮ ಯೋಗವನ ಬೆಟ್ಟದಲ್ಲಿ ಚಿಕಿತ್ಸೆ ಸಿಗ್ಬೋದಾ? ಖಂಡಿತವಾಗ್ಲೂ ಅಮ್ಮ, ಚಿಕಿತ್ಸೆ ಇದೆ. ಮಗು ಆಗ್ಲಿಕ್ಕೂ ಕೂಡ ಚಿಕಿತ್ಸೆ ಇದೆ. ಯಾವುದೇ ರೀತಿ ಆತಂಕ ಆಗ್ಲಿ ಭಯ ಪಡೋ ಅವಶ್ಯಕತೆ ಇಲ್ಲ. ಖಂಡಿತ ನಿಮ್ಗೆ ಹತ್ರ ಆಗೋ ಯೋಗವನ ಬೆಟ್ಟ ಬ್ರಾಂಚಿಗೆ ಭೇಟಿ ಮಾಡಿ ಚಿಕಿತ್ಸೆ ಪಡ್ಕೊಳ್ಳಿ. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ. ಹಲೋ ನಮಸ್ತೆ ಮಾ, ನಿಮ್ಮ ಹೆಸರು? ನಮ್ಮ ಹೆಸರು ದುರ್ಗಾ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಶಿವಮೊಗ್ಗ. ಪವಿತ್ರ ಮೇಡಮ್ ಇದಾರೆ, ಮಾತನಾಡಿ ಮಾ. ನಮಸ್ತೆ, ಹೇಳಿಮಾ. ನಮಸ್ತೆ ಮೇಡಮ್. ಹೇಳಿ. ನನ್ ಮಗಳಿಗೆ ತುಂಬಾ ಮೋಷನ್ ಪ್ರಾಬ್ಲಮ್ ಮೇಡಮ್. ಮೋಷನ್ ಪ್ರಾಬ್ಲಮ್ ಮತ್ತೆ ತಲೆನೋವು, ಅರ್ಧ ತಲೆನೋವು ಅವಳಿಗೆ. ಅದು ಏನ್ ಇಸಾಬ್ಗೋಲ್ ಅಂತ ಮನೆ ತಂದು ಕೊಟ್ಟಿದ್ವಿ. ರಾತ್ರಿ ನೆನ್ಸ್ಬಿಟ್ಟು ಬೆಳಿಗ್ಗೆ ಕೊಟ್ಟಿ, ಬೆಳಿಗ್ಗೆ ನೆನ್ಸ್ಬಿಟ್ಟು ರಾತ್ರಿ ಕೊಟ್ಟಿ. ಅದು ಶೀತದಂಗ ಆಗಿದೆ. ಮತ್ತೆ ಮೋಷನ್ ಮಾತ್ರ ಕ್ಲಿಯರ್ ಆಗ್ತಾ ಇಲ್ಲ ಮೇಡಮ್ ಅವಳಿಗೆ. ಓಕೆ, ಹರಳೆಣ್ಣೆ ಕೊಡಿ. ಅದು ತುಂಬಾ ಹೊಟ್ಟೆ ಒಣಗಿರ್ತದೆ, ಕಠಿಣ ಕೋಷ್ಟ ಅಂತ ಹೇಳ್ತೀವಿ. ಬಹಳ ದಿನಗಳಿಂದ ಹೊಟ್ಟೆಲಿ ಒಣಗಿರ್ತದೆ. ಹರಳೆಣ್ಣೆ ಕೊಡಿ. 1 ರಿಂದ 3 ಚಮಚ ಹರಳೆಣ್ಣೆ ಕೊಟ್ಟು 2 ಅವರ್ ಚೆನ್ನಾಗಿ ಬಿಸಿನೀರ್ ಕೊಟ್ರೆ ಲೂಸ್ ಮೋಷನ್ ಆಗತ್ತೆ. ಜೊತೆಗೆ ಅವ್ರು ಬರೀ ಮಲ ವಿಸರ್ಜನೆ ಮಾಡ್ಲಿಕ್ಕೆ ಔಷಧಿ ತಗೊಳ್ಳೋದ್ರಿಂದ ಪ್ರಯೋಜನ ಇಲ್ಲ. ಇಡೀ ದಿನ ಪ್ರತಿ ಗಂಟೆಗೆ ನೀರನ್ನ ಸೇವನೆ ಮಾಡ್ತಿರ್ಬೇಕು. ಹಾಗೆ ತರಕಾರಿ ಸೊಪ್ಪುಗಳನ್ನ ಆಹಾರದಲ್ಲಿ ಹೆಚ್ಚಾಗಿ ಬಳಸ್ಬೇಕು. ಸೊಪ್ಪು ತರಕಾರಿ ತಿನ್ನಿ ಅಂತ ಹೇಳಿದ್ರೆ 2 ಪೀಸ್ ತರಕಾರಿ ತಿಂದ್ರೆ ನಾನು ತಿಂದೆ ಅಂತ ಅನ್ಕೊಳ್ತೀರಾ. ಆದ್ರೆ ಆಹಾರದಲ್ಲಿ ಅರ್ಧ ಭಾಗದಷ್ಟು ತರಕಾರಿಗಳನ್ನ ಬಳಸಿ, ಹಣ್ಣುಗಳನ್ನ ಬಳಸಿ,
ಮೊಳಕೆ ಕಾಳುಗಳನ್ನ ತಿನ್ನಿ, ಮೊಸರು ಮಜ್ಜಿಗೆ ಬಳಸಿ, ಅದ್ರ ಜೊತೆಗೆ ಸ್ವಲ್ಪ ಆಹಾರ ಪದಾರ್ಥಗಳನ್ನ ಇಟ್ಕೊಳ್ಳಿ. ಇದರಿಂದ ಆಹಾರ ಬೇಗ ಜೀರ್ಣ ಆಗ್ತದೆ. ಆಹಾರ ಜೀರ್ಣ ಆದ್ರೆ ಮಾತ್ರ ಅದು ಹೊರಗೆ ಬರ್ಲಿಕ್ಕೆ ಸಾಧ್ಯ. ಅಜೀರ್ಣ ಆದಾಗ ನಮ್ಮ ಹೊಟ್ಟೆಲ್ಲೇ ಉಳ್ಕೊಳ್ಳುತ್ತೆ. ಇದು ಒಣಗಿದಾಗ ಮಲಬದ್ಧತೆ ಅನ್ನೋದು ಕಾಡ್ತಾ ಹೋಗುತ್ತೆ. ಹೊರಗೆ ಬರ್ಲಿಕ್ಕೆ ಕಷ್ಟ ಪಡ್ತಾರೆ, ಪೈಲ್ಸ್ ಆಗುತ್ತೆ, ರಕ್ತಸ್ರಾವ ಆಗುತ್ತೆ. ಇದೆಲ್ಲವೂ ಆಹಾರದ ಅಜೀರ್ಣದಿಂದ ಆಗುವಂತ ಸಮಸ್ಯೆ. ಅಜೀರ್ಣಕ್ಕೆ ಮೂಲ ಕಾರಣ ನಿಮ್ಮ ಆಹಾರ ಪದ್ಧತಿ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ. ಇನ್ನು ವೀಕ್ಷಕರೇ, ಈ ಒಂದು ಕಾರ್ಯಕ್ರಮ ನಿಮ್ಮಿಂದ ನಿಮಗಾಗಿ ನಡೆಸ್ತಾ ಇರುವಂತಹ ಕಾರ್ಯಕ್ರಮ ನಿಮ್ಮ ಒಂದು ಆರೋಗ್ಯಕರ ಜೀವನ ಶೈಲಿ ನಮ್ಮ ಆಯುಷ್ ವಾಹಿನಿಯ ಕಳಕಳಿಯ ಕಾಳಜಿ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿನ ತಿಳಿಸ್ತಾ ಇರ್ತೀವಿ. ನಮ್ಮ ಒಂದು ಆರೋಗ್ಯವನ್ನ ಹೇಗಿಟ್ಕೊಳ್ಬೇಕು, ನಮ್ಮ ಆಹಾರ ಕ್ರಮ ಹೇಗಿರ್ಬೇಕು, ಜೀವನ ಶೈಲಿ ಹೇಗಿರ್ಬೇಕು, ಈ ಎಲ್ಲವೂ ಯಾವ ರೀತಿ ಇದ್ರೆ ನಾವು ನೆಮ್ಮದಿಯಾದ ಜೀವನವನ್ನ ಸಾಗಿಸ್ತೀವಿ ಅಂತ. ಮತ್ತೊಂದು ಕರೆ ಇದೆ, ಮಾತನಾಡ್ಸೋಣ. ಹಲೋ ಹಲೋ, ನಮಸ್ತೆ, ನಿಮ್ಮ ಹೆಸರು? ಮೇಡಮ್ ನಮಸ್ತೆ, ಶರತ್ ಅಂತ. ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೇಡಮ್ ಇದಾರೆ, ಮಾತನಾಡಿ. ಮೇಡಮ್ ನಮಸ್ತೆ, ಶರತ್ ಅಂತ, 23 ಏಜು. ಹೇಳಿ ಸರ್. ಇದು ನನಗೆ ಮುಂಚೆ ಒಂದು ನೈಟ್ ಎಲ್ಲ ನಿದ್ದೆ ಬರ್ತಿರ್ಲಿಲ್ಲ, ಒಂದು ಕೋವಿಡ್ ಟೈಮ್ ಅಲ್ಲಿ. ಆಮೇಲೆ ಇದು ಆಲ್ ಪ್ಲಾಂಟ್ ಪೌಡರ್ ಅಂತ ಒಂದು ನ್ಯೂಟ್ರಿಷನ್ ಬರುತ್ತೆ, ತಗೊಂಡಿದ್ದೆ. ಹಾಗೆ ಬಾಯಿ ಹೊಡೆದಿದೆ ಮೇಡಮ್, ಮತ್ತೆ ಇನ್ನೂ ಕ್ಲಿಯರ್ ಆಗಿಲ್ಲ. ಒಂದು 6 months ಆಯ್ತು. ಡಾಕ್ಟರ್ ತೋರ್ಸಿದ್ವಿ, ಅವ್ರು ಬಿ ಕಾಂಪ್ಲೆಕ್ಸ್ ಜೆಲ್ ಅಂತ ಬರುತ್ತೆ, ಅದನ್ನ ಕೊಟ್ರು. ಅದೇನು ಯೂಸ್ ಆಗ್ತಿಲ್ಲ. ಆಮೇಲೆ ಭಯ ಅನ್ನೋ ಸ್ಟಾರ್ಟ್ ಆಗುತ್ತೆ ಮೇಡಮ್. ನೈಟ್ ಎಲ್ಲ ನಿದ್ದೆನೇ ಬರಲ್ಲ, 2:30 ಹಂಗೆ. ಇದು ಹೊಟ್ಟೆ ಹುಣ್ಣಿನ ಸಮಸ್ಯೆ ಆಗ್ತದೆ ನಿಮ್ಗೆ. ನಿಮ್ಮ ಬಾಯಲ್ಲಿ ಹೇಗೆ ಹುಣ್ಣುಗಳಾಗ್ತಿದ್ಯೋ ಹಾಗೆ ಅನ್ನನಾಳ ಹೊಟ್ಟೆಯಲ್ಲಿ ಹುಣ್ಣಿದ್ದಾಗ ಈ ರೀತಿಯ ತೊಂದರೆಗಳು ಕಾಡ್ತಾ ಹೋಗುತ್ತೆ. ನೀವು ಬರೀ ಬಾಯಲ್ಲಿರೋ ಹುಣ್ಣಿನ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಿದ್ದೀರಾ. ನಿಮ್ಮ ಹೊಟ್ಟೆಯಲ್ಲಿ ಅದಕ್ಕಿಂತ ಹೆಚ್ಚಿನ ಸಮಸ್ಯೆ ನಿಮಗಾಗ್ತದೆ. ಪಿತ್ತ ಅಧಿಕವಾಗಿದೆ. ದೇಹದಲ್ಲಿ ಪಿತ್ತ ಜಾಸ್ತಿ ಆದಾಗ ಆತಂಕ, ಭಯ, ಟೆನ್ಷನ್, ನಿದ್ರಾಹೀನತೆ, ಕೋಪ ಆಗ್ತಕ್ಕಂಥದ್ದು, ಎದೆ ಡವಡವ ಅನ್ನೋವಂಥದ್ದು, ಚಿಕ್ಕ ಚಿಕ್ಕ ವಿಚಾರಗಳಿಗೆ ಹೆಚ್ಚು ಯೋಚನೆ ಮಾಡ್ತಕ್ಕಂಥದ್ದು, ಎದುರಿಗಿರೋ ವ್ಯಕ್ತಿಯ ಮಾತುಗಳು ಅರ್ಥ ಆಗಕ್ ಮುಂಚೆ ಅವ್ರ ಜೊತೆಯಲ್ಲಿ ರಿಯಾಕ್ಟ್ ಮಾಡಿ ಕೋಪ ಮಾಡ್ಕೊಂಡು ಜಗಳ ಮಾಡ್ಕೊಂಡು ನಾ ಯಾಕೆ ಹೀಗ್ ಮಾಡಿದೆ ಅನ್ನೋದನ್ನ ಆ ನಂತರ ಯೋಚನೆ ಮಾಡೋಂಥದ್ದು, ಇದೆಲ್ಲವೂ ಪಿತ್ತದ ಲಕ್ಷಣ. ಅಧಿಕ ದೇಹದಲ್ಲಿ ಪಿತ್ತ ಹೆಚ್ಚಾದಾಗ ದೇಹದಲ್ಲಿ ಹೊಟ್ಟೆ ಹುಣ್ಣಿನ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಹೊಟ್ಟೆ ಹುಣ್ಣಾದಾಗ ನಮ್ಮ ಕರಳು, ಹೊಟ್ಟೆ ನಿಶಕ್ತಿಗೊಳ್ಳುತ್ತದೆ. ಅದಕ್ಕೆ ಶಕ್ತಿ ಇಲ್ಲದೆ ಇರುವಾಗ ಮನುಷ್ಯ ನಿಶಕ್ತಿಗೊಳ್ತಾ ಹೋಗ್ತಾರೆ. ಈ ಎಲ್ಲ ಒಂದು ಮೂಲ ಕಾರಣಗಳನ್ನ ನೀವು ಸರಿಯಾದ ರೀತಿ ತಿಳ್ಕೊಂಡು ಅದಕ್ಕೆ ಚಿಕಿತ್ಸೆ ಪಡ್ಕೊಂಡ್ರೆ ಇದನ್ನ ಗುಣಮುಖ ಮಾಡ್ಕೊಳ್ಬಹುದು. ಖಂಡಿತ ನಿಮ್ಗೆ ಹತ್ರ ಇರೋ ಯೋಗವನ ಬೆಟ್ಟಕ್ಕೆ ಭೇಟಿ ಮಾಡಿ ಚಿಕಿತ್ಸೆ ಪಡ್ಕೊಳ್ಳಿ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ನಿಮ್ಮ ಹೆಸರು? ನಮ್ಮ ಹೆಸರು ಶಿವಪ್ರಸಾದ್ ಅಂತ ಮೇಡಮ್. ಪವಿತ್ರ ಮೇಡಮ್ ಕೂಡ ಮಾತಾಡ್ಬೇಕು. ಮಾತನಾಡಿ. ನಮಸ್ತೆ, ಹೇಳಿ ಸರ್. ನಮಸ್ತೆ ಮೇಡಮ್, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮಗೆ. ಧನ್ಯವಾದ, ತಮಗೂ ಕೂಡ ಶುಭಾಶಯಗಳು. ಥ್ಯಾಂಕ್ ಯು ಮೇಡಮ್. ಇದು ನಮ್ಮ ಮಗಳಿಗೆ 18 years ಮೇಡಮ್. ಈಗ ಸದ್ಯ ಮಿನಿಸ್ಟ್ರೇಷನ್ ಇರೆಗ್ಯುಲರ್ ಮಿನಿಸ್ಟ್ರೇಷನ್ ಆಯ್ತು ಮೇಡಮ್ ನಮ್ಮ ಮಗಳಿಗೆ. ಓಕೆ. ಆಮೇಲೆ APTT ಬಂದು 50.4 secondsಗೆ APTT ಟೈಮ್ ಐತಿ. ಸ್ವಲ್ಪ ಅದ್ರ ಬಗ್ಗೆ ನೀವು ಏನಾದ್ರೂ ಸ್ವಲ್ಪ ಇದು ಮಾಡ್ತಾರೇನೋ ಅಂತ ನಾವು. ಖಂಡಿತ ಒಂದ್ಸಲಿ ಯೋಗವನ ಬೆಟ್ಟ ಕರ್ಕೊಂಡ್ ಬನ್ನಿ. ಮಕ್ಕಳ ಸಮಸ್ಯೆಗಳು ಮೂಲ ಕಾರಣಗಳು ಬೇರೆನೆ ಇರುತ್ತೆ. ಬರೀ ಸಮಸ್ಯೆಗಳ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಿರ್ತೀವಿ. ಅವ್ರ ಆಹಾರ ಪದ್ಧತಿಗಳಿರ್ಬೋದು, ಮಾನಸಿಕ ಟೆನ್ಷನ್ಗಳಿರ್ಬಹುದು, ಅಥವಾ ನೀರ್ ಕಡಿಮೆ ಕುಡಿಯುವಂಥದ್ದು, ಅಥವಾ ಹೊರಗಿನ ತಿಂಡಿ ತಿನಿಸುಗಳನ್ನ ಹೆಚ್ಚಾಗಿ ತಗೊಳ್ತಕ್ಕಂಥದ್ದು, ಹೀಗೆ ಹಲವಾರು ಸಮಸ್ಯೆಗಳಿಗೆ ಒಂದು ಮೂಲ ಕಾರಣಗಳಿರ್ತದೆ. ಹಾಗಾಗಿ ಒಮ್ಮೆ ಭೇಟಿ ಮಾಡಿದ್ರೆ ಅದಕ್ಕೆ ಉತ್ತಮ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನೀವು ವಾಟ್ಸಪ್ ಮುಖಾಂತರ ನಿಮ್ಮ ಡೀಟೇಲ್ಸ್ ಅನ್ನ ಕಳಿಸಿ ಚಿಕಿತ್ಸೆ ಪಡ್ಕೊಳ್ಬಹುದು. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಇನ್ನು ವೀಕ್ಷಕರೇ, ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನೇರವಾಗಿ ಕರೆಯನ್ನ ಮಾಡಬಹುದು. ಆರೋಗ್ಯದ ಕುರಿತಾದ ಯಾವುದೇ ರೀತಿಯ ಪ್ರಶ್ನೆಗಳಿದ್ದಲ್ಲಿ ನೇರವಾಗಿ ಪವಿತ್ರ ಮೇಡಮ್ ಬಳಿ ಕೇಳಬಹುದಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಕರೆ ಇದೆ, ಮಾತನಾಡೋಣ. ಹಲೋ ನಮಸ್ಕಾರ. ನಮಸ್ತೆ, ನಿಮ್ಮ ಹೆಸರು? ಶಿವರಾಜ್ ಅಂತ. ಪವಿತ್ರ ಮೇಡಮ್ ಇದಾರೆ, ಮಾತನಾಡಿ ಸರ್. ನಮಸ್ತೆ, ಹೇಳಿ ಸರ್. ಮೇಡಮ್, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೇಡಮ್ ತಮಗೆ. ತಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೇಡಮ್, ನಮ್ಮ ಹೆಸರು ಶಿವರಾಜ್ ಅಂತ. ನನಗೆ 34 ವರ್ಷ. ಮೇಡಮ್, ನಮ್ಗೆ ಕರೆಕ್ಟ್ ಟೈಮ್ಗೆ ಊಟ ತಿಂದ್ರೆ ಅದು ಓಕೆ. ಸ್ವಲ್ಪ ಅರ್ಧ ಅವರ್ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಹೆಡ್ಡೇಕ್ ಒಂದು ತಲೆನೋವು ಬಂದ್ಬಿಡುತ್ತೆ ಮೇಡಮ್. ಮತ್ತೆ ಗ್ಯಾಸ್ಟ್ರಿಕ್ ಇಡೀ ದಿನ ಇರುತ್ತೆ. ಓಕೆ. ಏನ್ ಮೇಡಮ್ ಅದಕ್ಕೆ? ಇದೇ ಗ್ಯಾಸ್ಟ್ರಿಕ್ ನ ಸಮಸ್ಯೆಯಿಂದ ನಿಮ್ಮ ಕರಳು ವೀಕ್ನೆಸ್ ಆದಾಗ ಅದಕ್ಕೆ ಹಸಿವನ್ನ ತಡ್ಕೊಳ್ಳೋ ಅಂತ ಶಕ್ತಿ ಇರೋದಿಲ್ಲ. ಇದನ್ನೇ ಅಸಿಡಿಟಿ ಅಂತ ಹೇಳೋದು. ಮತ್ತೆ ಪ್ರತಿ 4 ಗಂಟೆಗೆ ಒಂದು ಆಹಾರ ಕೊಡ್ಲೇಬೇಕು ಒಬ್ಬ ಮನುಷ್ಯ. ಅದನ್ನ ಕೊಡದೇ ಇರೋದು ನಮ್ ತಪ್ಪು. ಅರ್ಧ ಗಂಟೆ ಲೇಟ್ ಆಯ್ತಂದ್ರೆ ನಿಮ್ ದೇಹ ಆ ಮಾತನ್ನ ಕೇಳಲ್ಲ. ದೇಹ ಕೇಳಿದಾಗ ನಾವು ಆಹಾರ ಕೊಡ್ಬೇಕೇ ವಿನಃ ನಮ್ಮ ಟೈಮಿಗಿದ್ದಾಗ ಆಹಾರ ತಗೋ ಅಂದ್ರೆ ದೇಹ ಒಪ್ಕೊಳ್ಳೋದಿಲ್ಲ. ಇದನ್ನ ಮಾಡ್ತಾ ಹೋದಷ್ಟು ಮುಂದೆ ನೀವು ಅರ್ಧ ಗಂಟೆ ತಡ್ಕೊಳಕ್ ಆಗದೆ ಇರುವಂತದ್ದು ಇಡೀ ದಿನ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ.
ಆಗತ್ತೆ. ಹಾಗಾಗಿ ಪ್ರತಿ 4 ಗಂಟೆಗೆ ಒಮ್ಮೆ ಆಹಾರ ಸೇವನೆ ಮಾಡಿ, ಆಹಾರದ ನಂತರ ಆಗಾಗ ನೀರಿನ ಅಂಶವನ್ನ ಕೊಡ್ತಾ ಇರಿ. ಎಳ್ನೀರು ಕುಡಿಯೋದಿರ್ಬೋದು, ಮಜ್ಜಿಗೆ ಕುಡಿಯುವಂಥದ್ದು, ನೀರು ಕುಡಿಯುವಂಥದ್ದು, ಹೀಗೆ ಗಂಟೆಗೆ ಒಮ್ಮೆ ನೀರನ್ನ ಸೇವನೆ ಮಾಡ್ತಾ ಇದ್ರು ಕೂಡ ಕರಳಿಗೊಂದಷ್ಟು ಶಕ್ತಿ ಸಿಕ್ಕ ಹಾಗಾಗತ್ತೆ. ಹಾಗೆ ಆಹಾರ ಜೀರ್ಣ ಆಗ್ಲಿಕ್ಕೆ ಸಹಕಾರಿಯಾಗತ್ತೆ. ಒಂದ್ ವೇಳೆ ಮಧ್ಯ ಹಶ್ವಾಗತ್ತೆ ಅಂತ ಅನ್ಸಿದ್ರೆ ಹಣ್ಣು ಅಥವಾ ಗಂಜಿಯನ್ನು ಇಟ್ಕೊಂಡು ತಗೊಳ್ಬಹುದು. ಆ ತಲೆನೋವು ಬರೋವರೆಗೂ ಕಾಯ್ಲಿಕ್ಕೆ ಹೋಗ್ಬೇಡಿ. ತಲೆನೋವು ಬರ್ತಿದೆ ಅಂದ್ರೆ ನಿಮ್ ದೇಹ ವೀಕ್ ಆಗ್ತಿದೆ ಅಂತ. ಅದು ನೆಕ್ಸ್ಟ್ ಏನಾಗ್ತದೆ, ನರಗಳ ದೌರ್ಬಲ್ಯವನ್ನ ಉಂಟು ಮಾಡ್ತಾ ಹೋಗುತ್ತೆ. ಅಂದ್ರೆ ಆಸಿಡ್ ಪ್ರಮಾಣ ಜಾಸ್ತಿ ಆದಾಗ ನರಗಳು ಸುಟ್ಟೋಗ್ತವೆ, ನರಗಳಲ್ಲಿ ರಕ್ತ ಸಂಚಾರದ ಕೊರತೆ ಉಂಟಾಗುತ್ತೆ. ಹೀಗೆ ಚಿಕ್ಕ ಚಿಕ್ಕ ವಿಚಾರವನ್ನ ನಾವು ಅರ್ಥ ಮಾಡ್ಕೊಳ್ಳದೆ ದೊಡ್ಡ ಸಮಸ್ಯೆಗಳಿಗೆ ದಾರಿ ಮಾಡ್ಕೊಡ್ತೀವಿ. ಇದಕ್ಕೆ ನಿಮ್ಗೆ ಯೋಗವನ ಬೆಟ್ಟದಲ್ಲಿ ಹೊಟ್ಟೆ ಹುಣ್ಣಿನ ಚಿಕಿತ್ಸೆ, ಗ್ಯಾಸ್ಟ್ರಿಕ್ ಚಿಕಿತ್ಸೆಗಳು ದೊರೆಯುತ್ತೆ. ಖಂಡಿತ ಬಂದು ಅದನ್ನು ಪಡ್ಕೊಳ್ಬಹುದು. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ನಿಮ್ಮ ಹೆಸರು? ಮೇಡಮ್, ನಾನು ಚಿದಾನಂದ್ ಜಿಗಜೇವಣಿ ಅಂತ ಮೇಡಮ್ ಇದ್ದಾರೆ, ಮಾತನಾಡಿ ಸರ್. ಬಿಜಾಪುರ ಡಿಸ್ಟಿಕ್ ಇಂದ ಮಾತಾಡ್ತಾ ಇದ್ದೇವೆ. ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ ಸರ್. ಮೇಡಮ್, ನಮ್ಮ ಮಗನಿಗೆ ಈಗ 9 ವರ್ಷ ಮೇಡಮ್. ಆತನಿಗೆ ಕಫ ಆಗ್ತಾ ಇದೆ ಮೇಡಮ್, ಮೇಲಿಂದ ಮೇಲೆ. ಏನ್ ಮಾಡ್ಬೇಕು ಮೇಡಮ್ ಅದಕ್ಕೆ? ಈಗ ಸುಮಾರು 3-4 ವರ್ಷ ಆಯ್ತು ಮೇಡಮ್. ಹಲೋ ಮೇಡಮ್. ಕೇಳಿಸ್ತಿದೆ, ಹೇಳಿ ಹೇಳಿ. ಈಗ 3-4 ವರ್ಷ ಆಯ್ತು ಮೇಡಮ್. ಈಗ ಮೇಲಿಂದ ಮೇಲೆ ಕಫ ಆಗ್ತಾ ಇದೆ ಆತನಿಗೆ. ಆಯ್ತು, ಕಫದ ಮೂಲ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ 4 ವರ್ಷ ಅಲ್ಲ 40 ವರ್ಷ ಆದ್ರೂ ಅದು ಹಾಗೆ ಇರ್ತದೆ. ಕಫದ ಮೂಲ ನಿಮ್ಮ ಹೊಟ್ಟೆ. ಅದನ್ನೇ ನಾನು ಅವಾಗ್ಲಿಂದ ತಿಳಿಸ್ತಾ ಇದ್ದೀನಿ. ಕಫ ಎಲ್ಲಿಂದನೂ ಬರಲ್ಲ, ನೀವು ತಿಂದಿರ್ತಕ್ಕಂತ ಆಹಾರದಲ್ಲೇ ಉತ್ಪತ್ತಿ ಆಗುವಂತದ್ದು ಕಫ. ಯಾವ ಆಹಾರ ನಮ್ಮ ದೇಹಕ್ಕೆ ಒಳ್ಳೇದು ಅಂತ ತಿಂತೀವಿ ಅದನ್ನ ನಾವು ಜೀರ್ಣ ಮಾಡಿ ಹೊರಗೆ ಕಳಿಸ್ಲಿಲ್ಲ ಅಂದ್ರೆ ಅದೇ ನಮ್ಮ ದೇಹಕ್ಕೆ ತೊಂದರೆ ಕೊಡ್ಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ಮಗ ನೀರನ್ನು ಕಡಿಮೆ ಕುಡಿತಿರ್ತಾರೆ, ಅಥವಾ ಆಹಾರದಲ್ಲಿ ಅಪೌಷ್ಟಿಕತೆ ಅಂದ್ರೆ ಸೊಪ್ಪು ತರಕಾರಿಗಳನ್ನ ಹೆಚ್ಚಾಗಿ ತಗೊಳ್ತಾ ಇರೋದಿಲ್ಲ, ಅದನ್ನ ಆಯ್ದಿಟ್ಟು ಬರೀ ಆಹಾರವನ್ನ ತೆಗೆದುಕೊಳ್ತಕ್ಕಂಥದ್ದು, ನೀರನ್ನು ಕಡಿಮೆ ಕುಡಿಯುವಂಥದ್ದು, ಮಲಬದ್ಧತೆ ಸಮಸ್ಯೆಗಳು, ಈ ಎಲ್ಲ ಕಾರಣಗಳಿಂದ ಕಫದ ತೊಂದರೆಯನ್ನ ಎದುರಿಸ್ತಾ ಇರ್ತಾರೆ. ಹಾಗಾಗಿ ಹೊಟ್ಟೆ ಶುದ್ಧಿ ಮಾಡಿ ಆಹಾರದ ಪದ್ಧತಿಯನ್ನ ಬದಲಾಯಿಸ್ಕೊಳ್ಳಿ. ಆದಷ್ಟು ಜೀರ್ಣ ಆಗೋ ರೀತಿಯಲ್ಲಿ ಆಹಾರ ತಗೊಳ್ಳೋದು, ಪ್ರತಿ ಗಂಟೆಗೊಮ್ಮೆ ಬಿಸಿ ನೀರನ್ನ ಸೇವನೆ ಮಾಡೋದು ತುಂಬಾ ಒಳ್ಳೇದು. ಹಾಗೆ ಬಿಸಿ ನೀರಿನ ಗಾರ್ಗಲ್, 1 ಲೀಟರ್ ಬಿಸಿ ನೀರಿಗೆ ಉಪ್ಪು ಅರಿಶಿನ ಹಾಕಿ ಗಾರ್ಗಲ್ ಮಾಡೋದ್ರಿಂದ ಕಫವನ್ನ ಹೊರಗಾಕ್ಲಿಕ್ಕೆ ಸಹಾಯ ಆಗುತ್ತೆ. ಹಾಗೆ ಹೊಟ್ಟೆ ಕ್ಲೀನ್ ಮಾಡೋದ್ರಿಂದ ಕಫ ಉತ್ಪತ್ತಿ ಆಗೋ ಜಾಗವನ್ನ ಶುದ್ಧಿ ಮಾಡ್ಕೊಳ್ಬಹುದು. ಇದರಲ್ಲೂ ನಿಮಗೆ ಪರಿಹಾರ ಸಿಕ್ಕಿಲ್ಲ ಅಂದ್ರೆ ಯೋಗವನ ಬೆಟ್ಟ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಇನ್ನು ವೀಕ್ಷಕರೇ, ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ, ಹಾಗೆ ಕರೆಗಳನ್ನ ಸ್ವೀಕರಿಸೋಣ. ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮದ ನಂತರ ಮತ್ತೊಮ್ಮೆ ವನಮೂಲಿಕೆ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತನಾಡ್ತಿದ್ದೇವೆ ಈ ಒಂದು ಚಳಿಗಾಲ ಅಂತ ಬಂದಾಗ ಯಾವ್ಯಾವ ರೀತಿಯ ಅನಾರೋಗ್ಯದ ಸಮಸ್ಯೆಗಳು ಸಾಮಾನ್ಯವಾಗಿ ಕಾಡುವಂತ ಸಮಸ್ಯೆಗಳು ಯಾವ್ದು ಅನ್ನೋದ್ರ ಬಗ್ಗೆ. ಇನ್ನು ಪವಿತ್ರ ಮೇಡಮ್, ಈ ಒಂದು ಶೀತ ನೆಗಡಿ ಬಗ್ಗೆ ಎಲ್ಲ ಮಾತನಾಡ್ತಾರೋ ನಾವು, ಮೊದಲನೇದಾಗಿ ಒಂದು ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರೇ ಆಗಿರ್ಬೋದು ಚೆನ್ನಾಗೇ ಇರ್ತಾರೆ, ಇದ್ದಕ್ಕಿದ್ದಾಗೆ ಮೈ ಬಿಸಿ ಆಗುವಂಥದ್ದು, ಇದ್ದಕ್ಕಿದ್ದಾಗೆ ಜ್ವರ ಇರುವಂಥದ್ದು, ಇಂಥ ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸೆ ಅಂತ ಮನೆಯಲ್ಲೇ ಇದ್ಕೊಂಡು ಏನ್ ಮಾಡ್ಬೋದು? ಮೊದಲು ಜ್ವರಕ್ಕೆ ಮೂಲ ಕಾರಣಗಳನ್ನ ತಿಳ್ಕೊಳ್ಳೋಣ. ಹಾಗಾದ್ರೆ ಈ ಜ್ವರ ಏನಕ್ಕೆ ಬರುತ್ತೆ? ಸಾಮಾನ್ಯ ನಾವು ಜ್ವರ ಬಂದ ತಕ್ಷಣ ಜ್ವರದ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀವಿ, ಯಾಕೆ ಬಂತು ಅಂತ ಯೋಚನೆ ಮಾಡಲ್ಲ. ಮತ್ತೆ ಅದಕ್ಕೆ ನಮ್ ತಪ್ಪೇನು ಅನ್ನೋದನ್ನು ನಾವು ಯೋಚನೆ ಮಾಡಲ್ಲ. ಪ್ರತಿ ಬಾರಿ ಹೇಳೋದೇನಂದ್ರೆ, ಯಾವುದೇ ಒಂದು ದೇಹದ ಸಮಸ್ಯೆ ಬರ್ಬೇಕಂದ್ರೆ ನಾವು ತಪ್ಪು ಮಾಡಿದ್ರೆ ಮಾತ್ರ ಸಾಧ್ಯ, ಸುಮ್ನೆ ಅದು ಬರೋದಿಲ್ಲ. ನಮ್ಮ ದೇಹದಲ್ಲಿ ಸೋಂಕು ಜಾಸ್ತಿ ಆದಾಗ, ಇನ್ಫೆಕ್ಷನ್ ಜಾಸ್ತಿ ಇದ್ದಾಗ, ನಮ್ಮ ಹೊಟ್ಟೆ ಕೆಟ್ಟಿದ್ದಾಗ, ಹೊಟ್ಟೆಲಿರ್ತಕ್ಕಂಥ ಮಲ ಸಂಗ್ರಹಣೆ ಜಾಸ್ತಿ ಆದಾಗ, ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆದಾಗ, ಈ ಎಲ್ಲಾ ಕಾರಣಗಳಲ್ಲಿ ನಮಗೆ ಜ್ವರ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಅಜೀರ್ಣ ಜ್ವರ ಅಂತ ಹೇಳ್ತೀವಿ, ಪಿತ್ತ ಜ್ವರ ಅಂತ ಹೇಳ್ತೀವಿ. ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ದೇಹದ ಒಳಭಾಗದ ಸೋಂಕಿನ ಅನ್ವಯ ಜ್ವರಗಳು ಕಾಡ್ತಾ ಹೋಗ್ತದೆ. ಇದಕ್ಕೆ ಅಜೀರ್ಣ ಅನ್ನೋದು, ಮತ್ತೆ ನೀರು ಕಡಿಮೆ ಕುಡಿಯುವಂಥದ್ದು, ಮತ್ತು ಆಹಾರ ಪದ್ಧತಿ ಸರಿ ಇಲ್ಲದೆ ಇರೋದು ಮೂಲ ಕಾರಣ. ಇದನ್ನೇ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಅದನ್ನ ಮಾಡಿ ನೋಡಿದವ್ರಿಗೆ ಅಷ್ಟೇ ಅದರ ಅನುಭವ ಅನ್ನೋದು ಗೊತ್ತಾಗ್ತದೆ. ಇನ್ನು ಜ್ವರ ಬಂದಾಗ ಮೊದಲು ಮಾಡಬೇಕಾಗಿರೋಂಥದ್ದು, ಸಾಮಾನ್ಯ ಪ್ಯಾರಾಸಿಟಮಲ್ ಅಂತ ಆಗ್ಲಿ, ಇಂಜೆಕ್ಷನ್ಸ್ ಆಗ್ಲಿ, ಮಾತ್ರೆ ಆಗ್ಲಿ ತಗೊಳ್ತಾರೆ. ಇವುಗಳನ್ನು ತಗೊಂಡಾಗ ಜ್ವರ ಏನೋ ಹೋಗುತ್ತೆ, ಆ ಮಾತ್ರೆ ಪವರ್ ಇರೋರ್ಗು ಜ್ವರ ಏನೋ ಹೊರಟೋಗುತ್ತೆ. ಆದ್ರೆ ಊಟ ಸೇರ್ದಂಗಾಗತ್ತೆ, ಸುಸ್ತಾಗತ್ತೆ, ಫುಲ್ ಬೆವರ್ಲಿಕ್ಕೆ ಶುರುವಾಗ್ತಾರೆ. ಆ ಮಾತ್ರೆಯ ಪವರ್ ಇಂದಾನೆ 3-4 ದಿವಸ ಅವ್ರಿಗೆ ಊಟ ಸೇರೋದಿಲ್ಲ, ಗ್ಯಾಸ್ಟ್ರಿಕ್ ಅನಿಸ್ತಾ ಇರುತ್ತೆ, ಬಾಯಿ ರುಚಿ ಹಾಳಾಗುತ್ತೆ. ಈ ಎಲ್ಲಾ ಸಮಸ್ಯೆಗಳನ್ನ ಎದುರಿಸ್ತಾ ತನ್ನ ಶಕ್ತಿಯನ್ನ ಮತ್ತಷ್ಟು ಕಳ್ಕೊಳ್ತಾ ಹೋಗ್ತಾರೆ. ಆದ್ರೆ ನಮ್ಮ ಮನೆ ಮದ್ದು ಅನ್ನೋದೇನಿದೆಯಲ್ಲ, ಇದರಿಂದ ನೀವು ಮಾಡ್ಕೊಳ್ಳೋದು
ಮಾಡ್ಕೊಳ್ಳೋದ್ರಿಂದ ಯಾವ ವೈದ್ಯರ ಅವಶ್ಯಕತೆ ಇಲ್ಲ. ಪ್ರಥಮ ಚಿಕಿತ್ಸೆಯಲ್ಲೇ ನೀವು ತಕ್ಷಣ ಅದನ್ನ ನಿವಾರಣೆ ಮಾಡ್ಕೊಳ್ಬಹುದು. ಆದ್ರೆ ಪ್ರಥಮ ಚಿಕಿತ್ಸೆ ಅಂದ್ರೆ ಜ್ವರ ಕಾಣಿಸ್ಕೊಂಡು ಕೂಡ್ಲೆ ಮಾಡೋಂಥದ್ದು. ಅತಿಯಾಗಿ ಮೆದುಳಿಗೆ ಏರೋಷ್ಟು ಜ್ವರ ಬಂದಾಗ ನೀವು ಇದನ್ನ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಮೊದಲೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಜ್ವರ ಬಂದಾಗ ಮಾಡ್ಬೇಕಾಗಿರೋದು ಬೇವಿನ ಕಷಾಯ. 1 ಲೀಟರ್ ನೀರಿಗೆ ನಮ್ಮ ಕೈಯಲ್ಲಿ 1 ಮುಷ್ಟಿಯಷ್ಟು ಬೇವಿನ ಎಲೆಗಳನ್ನ ತೆಗೆದುಕೊಳ್ಳಿ. ಒಂದು 3 ರಿಂದ 4 ಚಮಚ ಜೀರಿಗೆ ಪುಡಿ, 3 ರಿಂದ 4 ಚಮಚ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ಬೇಕಂದ್ರೆ ಬೆಲ್ಲ ಸೇರಿಸ್ಕೊಳ್ಬಹುದು. ಇದನ್ನ ಹಾಕಿ ಕಷಾಯವನ್ನ ಮಾಡ್ಕೊಳ್ಬೇಕು. ಈ 1 ಲೀಟರ್ ನೀರು ಕುದ್ರೆ ಅದು ಅರ್ಧ ಲೀಟರ್ಗೆ ಬರೋವರೆಗೂ ಅದನ್ನ ಕುದಿಸ್ಬೇಕು. ಈ ಕುದಿಸಿ ರೆಡಿಯಾದಂತ ಕಷಾಯವನ್ನ ಪ್ರತಿ ಗಂಟೆಗೆ 100 ml ಅಷ್ಟು ಕಷಾಯ ಸೇವನೆ ಮಾಡ್ತಾ ಹೋಗ್ಬೇಕು. ಇನ್ನು ಜ್ವರದ ತಾಪಮಾನ ಜಾಸ್ತಿ ಇದ್ದಲ್ಲಿ ಪ್ರತಿ ಅರ್ಧ ಗಂಟೆಗೂ 100 ml ಅಷ್ಟು ಕಷಾಯವನ್ನ ಸೇವನೆ ಮಾಡಬಹುದು. ತಾಪಮಾನ ಸ್ವಲ್ಪ ಕಡಿಮೆ ಇದೆ ಅಂದ್ರೆ ಗಂಟೆಗೊಮ್ಮೆ ಸೇವನೆ ಮಾಡೋದ್ರಿಂದ ಬಹುಬೇಗ ಜ್ವರವನ್ನ ಇಳಿಸ್ಕೊಳ್ಬಹುದು. ಅದೇ 4 ಗಂಟೆಗಳಲ್ಲಿ ಜ್ವರವನ್ನ ಹೋಗಿಸ್ಕೊಳ್ಳೋದ್ರ ಜೊತೆಗೆ ದೇಹಕ್ಕೊಂದು ಶಕ್ತಿಯನ್ನ ನಾವು ಪಡ್ಕೊಳ್ಬಹುದು. ಯಾವಾಗ ಜ್ವರ ಬಂದು ಬಿಟ್ಟಾಗ ನಮಗೆ ಬಹಳಷ್ಟು ನಿಶಕ್ತಿ ಇರ್ತದೆ. ಆದ್ರೆ ಈ ಬೇವಿನ ಕಷಾಯವನ್ನ ಸೇವನೆ ಮಾಡೋದ್ರಿಂದ ಶಕ್ತಿಯನ್ನ ನಾವು ಪಡ್ಕೊಳ್ತೀವಿ. ಜ್ವರದ ಸಮಸ್ಯೆಯಿಂದ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಊಟ ಚೆನ್ನಾಗಾಗುತ್ತೆ. ಅಂದ್ರೆ 4 ಗಂಟೆ ಕಳೆದು ಜ್ವರ ಬಿಟ್ಟೋದ ತಕ್ಷಣ ಹಸಿವಾಗ್ಲಿಕ್ಕೆ ಶುರುವಾಗುತ್ತೆ. ಅದೇ ನೀವು ಮಾತ್ರೆ ತಿಂದ್ರೆ ಹಸಿವೆ ಆಗೋದಿಲ್ಲ. ಹೀಗೆ ಎಲ್ಲವೂ ಪಾರ್ಶ್ವ ಪರಿಣಾಮಗಳು ಏನ್ ಮಾತ್ರೆಯಿಂದ ಆಗುತ್ತೆ, ಇದರಿಂದ ಪಾರ್ಶ್ವ ಬೆನಿಫಿಟ್ಗಳು ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ಈ ಬೇವಿನ ಕಷಾಯ ತಗೊಳ್ಳೋದ್ರಿಂದ ನಿಮ್ಗೆ ಸುಸ್ತು ಕಡಿಮೆ ಆಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ, ಮತ್ತೆ ಬಾಯಿ ರುಚಿ ಹಾಳಾಗೋದಿಲ್ಲ, ಊಟ ಚೆನ್ನಾಗಿ ಸೇರುತ್ತೆ, ಮೈಕೈ ನೋವು ಕಡಿಮೆ ಆಗುತ್ತೆ. ಜ್ವರ ಬಂದಿತ್ತು ಅನ್ನೋದನ್ನೇ ನಾವು ಮರ್ತು ಬಿಟ್ಟಿರ್ತೀವಿ. ಅಷ್ಟು ಪರಿಣಾಮಕಾರಿಯಾಗಿ ಬೇವಿನ ಕಷಾಯ ಕೆಲಸ ಮಾಡುತ್ತೆ. ಇನ್ನು ಜ್ವರದ ತಾಪಮಾನ ಜಾಸ್ತಿ ಇದ್ದಲ್ಲಿ ತಣ್ಣೀರಿನ ಬಟ್ಟೆಯಿಂದ ಮೈಯನ್ನು ಒರೆಸ್ತಕ್ಕಂಥದ್ದು, ತಲೆ ಮೇಲೆ, ನತ್ತಿ ಮೇಲೆ ಮತ್ತು ಹಣೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ತಕ್ಕಂಥದ್ದು ತುಂಬಾ ಒಳ್ಳೇದು. ಜೊತೆಗೆ ಸ್ಟೀಮ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು. ಕುದಿಯೋ ನೀರಿಗೆ ಇದನ್ನ ತುಳಸಿ, ಅರಿಶಿನ ಮತ್ತೆ ಮೆಣಸು ಇವುಗಳನ್ನ ಕುಟ್ಟಿ ಸೇರಿಸಿ ಅದಕ್ಕೆ 1-2 ಹನಿ ನೀಲಗಿರಿ ತೈಲವನ್ನ ಸೇರಿಸಿ ಅದ್ರ ಸ್ಟೀಮ್ ಅನ್ನ ತೆಗೆದುಕೊಳ್ಳೋದು ಕೂಡ ತಲೆ ಭಾರ, ಈ ಜ್ವರದಿಂದ ತಲೆ ಭಾರ ಇದ್ರೆ ತಲೆ ಭಾರ, ಮತ್ತೆ ಶೀತ ನೆಗಡಿಯಿಂದ ಇದ್ರೆ ತಲೆ ಭಾರ, ಈ ಎಲ್ಲಾ ಸಮಸ್ಯೆಗಳನ್ನ ಹೋಗ್ಲಾಡಿಸ್ಕೊಳ್ಬಹುದು. ಜ್ವರಕ್ಕೆ ಇದು ಉತ್ತಮ ಮನೆಮದ್ದು. ಇನ್ನು ಜ್ವರ ಕಡಿಮೆ ಆಯ್ತು ಅಂದ ತಕ್ಷಣ ಬಿಡಕ್ ಹೋಗ್ಬಾರ್ದು. ಜ್ವರ ನಿಂತ ನಂತರ ಹೊಟ್ಟೆ ಶುದ್ಧಿಯನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಜ್ವರ ಇದ್ದಾಗ ಹೊಟ್ಟೆ ಶುದ್ಧಿ ಮಾಡ್ಲಿಕ್ಕೆ ಕಷ್ಟ ಆಗ್ತಿರತ್ತೆ. ಜ್ವರ ನಿಂತ ನಂತರ ಹರಳೆಣ್ಣೆ ತೆಗೆದುಕೊಂಡು ಹೊಟ್ಟೆ ಶುದ್ಧಿ ಮಾಡಿ. ವಿಪರೀತ ಜ್ವರ ಇದೆ ಅಂತ ಹೇಳಿದ್ರೆ 1-3-4 ದಿನಗಳ ಕಾಲ ಹರಳೆಣ್ಣೆ ತಗೊಳ್ಳೋದು, ಜೊತೆಗೆ ಬೇವಿನ ಕಷಾಯ, ಆಹಾರದಲ್ಲಿ ಮೃದುವಾಗಿರೋ ಆಹಾರಗಳನ್ನ ತಗೊಳ್ಳೋದು ತುಂಬಾ ಒಳ್ಳೇದು. ಹಾಗಾಗಿ ಬಿಸಿ ನೀರನ್ನ ಕುಡಿಯೋದು ಕೂಡ ತುಂಬಾ ಒಳ್ಳೇದು. ನೋಡಿದ್ರಲ್ಲ ವೀಕ್ಷಕರೇ, ಏನಾದ್ರೂ ಜ್ವರ ಬಂತು ಅಂದಾಗ ತಕ್ಷಣದಲ್ಲೇ ನಾವು ಮನೆಯಲ್ಲೇ ಇದ್ಕೊಂಡು ಯಾವ ರೀತಿಯಾದ ಪ್ರಥಮ ಚಿಕಿತ್ಸೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಅರ್ಥ ಆಗೋ ರೀತಿ ಅರ್ಥಗರ್ಭಿತವಾಗಿ ತಿಳಿಸಿದ್ದಾರೆ. ಹಾಗಾಗಿ ಇದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಜ್ವರ ಬಂತು ಅಂದಾಗ ಒಂದು ಮಾತ್ರೆನ ತೆಗೆದುಕೊಳ್ಳೋದಾಗಿರ್ಬೋದು, ಅಥವಾ ಇಂಜೆಕ್ಷನ್ಸ್ ಆಗಿರ್ಬೋದು, ಸಿರಪ್ ಆಗಿರ್ಬೋದು, ಈ ರೀತಿ ಮೊರೆ ಹೋಗ್ದಲೇ ಮನೆಯಲ್ಲೇ ಇದ್ಕೊಂಡು ಪ್ರಥಮ ಚಿಕಿತ್ಸೆನ ಮಾಡ್ಕೊಳ್ಳೋದು ತುಂಬಾನೇ ಉತ್ತಮ. ಇನ್ನು ಕಾರ್ಯಕ್ರಮದಲ್ಲಿ ಕರೆ ಇದೆ, ಮಾತನಾಡ್ಸೋಣ. ಹಲೋ ಹಲೋ, ನಮಸ್ತೆ, ನಿಮ್ಮ ಹೆಸರು? ಶಿಲ್ಪಾ, ನಂಜನಗೂಡಿಂದ ಕಾಲ್ ಮಾಡ್ತಿರೋದು. ಮೇಡಮ್ ಇದಾರೆ, ಮಾತನಾಡಿ ಮಾ. ನಮಸ್ತೆ ಮೇಡಮ್. ನಮಸ್ತೆ, ಹೇಳಿಮ್ಮ. ಮೇಡಮ್, ನಮ್ಮ ಆಂಟಿ 2 ತಿಂಗಳಿಗೆ 1.5 ತಿಂಗಳಿಗೆ ಈ ತರ ಪೀರಿಯಡ್ ಆಗ್ತಾರೆ. ಓಕೆ. ಆಗಿ ವಾರ 15 ದಿನ ಆದ್ಮೇಲೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ 1 ವಾರದ ತನಕ ಸ್ಟಾಪ್ ಆಗಲ್ಲ. ಓಕೆ. ಮತ್ತೆ ಅವಳು ಪೀರಿಯಡ್ ಆದಾಗ ಫುಲ್ ಕಲರ್ ಆಗಿ ಕಾಣಿಸ್ತಿರ್ತಾಳೆ. ಮಾಮೂಲಿ ಟೈಮ್ಗೆ ಮಾಮೂಲಿ ಬ್ಲ್ಯಾಕ್ ಆಗಿರ್ತಾಳೆ. ಓಕೆ, ಆಯ್ತಮ್ಮ. 15 ದಿನಕ್ಕೆ ಆಗ್ಬಿಡ್ತಾಳೆ. ಆಯ್ತಮ್ಮ, ಇದು ಸಮಸ್ಯೆ ಇದೆ. ಅವರಲ್ಲಿ ಮೂಲ ಕಾರಣಗಳು ಬೇರೆನೆ ಇರುತ್ತೆ. ಒಂದ್ಸಲಿ ಯೋಗವನ್ನ ಬೆಟ್ಟ ಕರ್ಕೊಂಡ್ ಬನ್ನಿ. ಮತ್ತೆ ಅವರ ಆಹಾರ ಪದ್ಧತಿ, ಟೀ ಕುಡಿಯೋ ಅಭ್ಯಾಸ ಜಾಸ್ತಿ ಇರ್ತಕ್ಕಂಥದ್ದು, ಅತಿಯಾದ ಮಲಬದ್ಧತೆ ಸಮಸ್ಯೆ, ನೀರನ್ನು ಕಡಿಮೆ ಕುಡಿತಿರ್ತಾರೆ, ಹೀಗೆಲ್ಲ ಸಾಕಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಇದಕ್ಕೂ ಚಿಕಿತ್ಸೆ ಇದೆ, ಎದುರು ಅವಶ್ಯಕತೆ ಇಲ್ಲ. ಬಹುಬೇಗ ಚಿಕಿತ್ಸೆ ಪಡ್ಕೊಳ್ಳೋದು ತುಂಬಾ ಒಳ್ಳೇದು. ಇಲ್ಲಾಂದ್ರೆ ಗರ್ಭಕೋಶದ ಸಮಸ್ಯೆಗಳು ಹೆಚ್ಚಾದಾಗ, ನೀವು ಗರ್ಭಕೋಶವನ್ನೇ ತೆಗಿಬೇಕು ಅಂತ ಹೇಳಿದಾಗ ನೀವು ಅದನ್ನೇ ಮಾಡಿಸ್ಕೊಳ್ಳಿಕ್ ತಯಾರಾಗ್ತೀರಾ. ಆ ಒಂದು ಅನಾಹುತಕ್ಕೆ ಒಳಗಾಗೋದಕ್ಕೂ ಮೊದಲು ಇದಕ್ಕೆ ಚಿಕಿತ್ಸೆ ಪಡ್ಕೊಂಡು ಸರಿಪಡಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ. ಇನ್ನು ವೀಕ್ಷಕರೇ, ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನೇರವಾಗಿ ಕರೆಯನ್ನ ಮಾಡಬಹುದು. ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಮತ್ತೊಂದು ಮುಖ್ಯವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುಂದಿನ ಮಂಗಳವಾರ, ಬುಧವಾರ ಬಾಗಲಕೋಟೆಗೆ ಬರ್ತಾ ಇದ್ದಾರೆ ಪವಿತ್ರ ಮೇಡಮ್. ಹಾಗಾಗಿ ಬಾಗಲಕೋಟೆ ಸುತ್ತಮುತ್ತ ಇರುವಂತರು ಪವಿತ್ರ ಮೇಡಮ್ ನ ಮೀಟ್ ಮಾಡಬೇಕು, ತಮ್ಮ ಒಂದು ಅನಾರೋಗ್ಯಕ್ಕೆ ಪರಿಹಾರವನ್ನ ಕಂಡುಕೊಳ್ಬೇಕು ಎಂಬುದಲ್ಲಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬಾಗಲಕೋಟೆ ಬ್ರಾಂಚ್ ನ ನಂಬರ್ ಬರ್ತದೆ. ಆ ನಂಬರ್ಗೆ ಕರೆಯನ್ನ ಮಾಡಿ ನಿಮ್ಮ ಹೆಸರು, ವಯಸ್ಸು, ಯಾವ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಕೂಲಂಕುಷವಾಗಿ ಎಲ್ಲಾ ರೀತಿಯ ಒಂದು ವಿವರವನ್ನ ತಿಳಿಸಿದಾಗ
ಖಂಡಿತವಾಗ್ಲೂ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬಹುದಾಗಿದೆ. ನೀವು ಒಂದು ಬಾಗಲಕೋಟೆ ಬ್ರಾಂಚ್ಗೆ ಹೋಗೋ ಮುನ್ನ ದಯವಿಟ್ಟು ಅಪಾಯಿಂಟ್ಮೆಂಟ್ ಅನ್ನು ತೆಗೆದುಕೊಂಡು ಹೋಗಿ. ಯಾಕಂದ್ರೆ ಸಾಕಷ್ಟು ಜನ ಬಂದಾಗ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಈ ಒಂದು ರೀತಿಯಾದ್ರೂ ಸಹಕರಿಸಿ ಅಂತ ಕೇಳ್ಕೊಳ್ತಾ ಇದೀವಿ. ಮತ್ತೊಂದು ಕರೆ ಇದೆ, ಮಾತನಾಡ್ಸೋಣ. ಹಲೋ ಹಲೋ, ನಮಸ್ತೆ, ನಿಮ್ಮ ಹೆಸರು? ಜಯಂತಿ. ಪವಿತ್ರ ಮೇಡಮ್ ಇದಾರೆ, ಮಾತನಾಡಿ ಮಾ. ಹಲೋ ನಮಸ್ತೆ ಹೇಳಿ ಮಾ. ಹಲೋ, ನಮಸ್ತೆ ಹೇಳಿ, ಕೇಳಿಸ್ತಿದೆ. ಹಾ ಕೇಳಿಸ್ತಿದೆ. ನಾನ್ ಜಯಂತಿ ಅಂತ ಮಾತನಾಡೋದು. ಹೇಳಿ ಮಾ. ಮೇಡಮ್, ನನಗೆ ಹ್ಮ್ ಗರ್ಭಕೋಶ ಜಾರಿದೆ ಅಂತ ಹೇಳಿದಲ್ಲ ಆಫೀಸ್, ಓಕೆ. ನನ್ಗೆ ಅದು ನಿಮ್ಮ ಹರಳೆಣ್ಣೆ ನಿಮ್ಮದಲ್ಲ, ನಾನು ಅಂಗಡಿಯಿಂದ ತಂದದ್ದು. ಹರಳೆಣ್ಣೆ ಕುಡ್ದಾಗ ಒಳಗೆ ಹೋಗ್ತದೆ, ಇಲ್ದಿದ್ರೆ ಹೊರಗೆ ಬರ್ತದೆ. ಆಮೇಲೆ ನನ್ಗೆ ಸ್ವಲ್ಪ ಶೀತ ಅಥವಾ ಜ್ವರ ಬಂದಾಗ ಕೂಡ್ಲೆ ನಾನು ಹರಳೆಣ್ಣೆ ತಗೊಳ್ತೇನೆ, ಮರುದಿವಸ ಹುಷಾರಾಗ್ತೇನೆ. ಆದ್ರೆ ವೀಕ್ನೆಸ್ ಬರ್ತದೆ, ಸೊಂಟದಲ್ಲಿ ಬಲ ಇದ್ದ ಹಾಗೆ ಸ್ವಲ್ಪ ವೀಕ್ನೆಸ್ ಬರ್ತದೆ. ಆಹಾರ ತಗೋಬೇಕಲ್ವಾ? ನಿಮ್ಮ ಹೊಟ್ಟೆಯನ್ನ ಕ್ಲೀನ್ ಮಾಡ್ತಿದ್ದೀರಾ, ಆಹಾರವನ್ನ ತಗೊಳ್ತಿಲ್ಲ, ಅದರಿಂದ ವೀಕ್ನೆಸ್ ಬರ್ತದೆ. ಆಹಾರವನ್ನ ಸಮಯಕ್ಕೆ ಸರಿಯಾಗಿ ತಗೊಳ್ಳಿ, ಸ್ವಲ್ಪ ಪೌಷ್ಟಿಕಾಂಶ ಇರೋ ರೀತಿನಲ್ಲಿ ಆಹಾರ ತಗೊಳ್ಳಿ. ಇನ್ನು ಗರ್ಭಕೋಶ ಅಂದ್ರೆ ಹೇಗೆ, ಏನು ಮೇಡಮ್? ಸೊಪ್ಪು ತರಕಾರಿಗಳನ್ನ ಹೆಚ್ಚಾಗಿ ಅದು ಬಳಸುವಂತದ್ದು. ತಗೊಳ್ತೀನಿ ನಾನು, ಸೊಪ್ಪು ತರಕಾರಿ ಆಹಾರದಲ್ಲಿ ಅದನ್ನ ಬಹಳಷ್ಟು ಬಳಸಬೇಕು. ನೀವು ಅದೊಂದ್ ಸ್ವಲ್ಪ ತಗೊಳ್ಳೋದಲ್ಲ. ಹಾಲು, ಮಜ್ಜಿಗೆ, ಮೊಸರು, ತುಪ್ಪ ಇವುಗಳನ್ನ ಜಾಸ್ತಿ ತಗೊಳ್ಳುವಂತದ್ದು. ಸಮಯಕ್ಕೆ ಸರಿಯಾಗಿ ತಗೊಳ್ಳಿ. ಓಕೆ, ಇವುಗಳನ್ನ ಸರಿಯಾದ ರೀತಿಯಲ್ಲಿ ಫಾಲೋ ಮಾಡಿ. ಯಾಕಂದ್ರೆ ಮೊದಲೆಲ್ಲ ಮಾಡಿರೋದಿಲ್ಲ, ಸಾಕಷ್ಟು ದೇಹಕ್ಕೆ ಒಂದು ನಿಶ್ಶಕ್ತಿಯನ್ನ ಮಾಡಿರ್ತೀರಾ, ಅದರಿಂದನೇ ಗರ್ಭಕೋಶ ಜಾರೋದು. ಯಾವಾಗ ದೇಹ ವೀಕ್ನೆಸ್ ಹೋಗ್ತದೋ ಆಗ ಈ ರೀತಿ ಸಮಸ್ಯೆಗಳು ಹೆಚ್ಚಾಗ್ತದೆ. ಅತಿಯಾದ ಮಲಬದ್ಧತೆ, ಯಾವಾಗ ಮಲ ವಿಸರ್ಜನಾ ಸಂದರ್ಭದಲ್ಲಿ ನಾವು ಪ್ರೆಷರ್ ಕೊಟ್ಟು ಹೋಗ್ತಾ ಇರ್ತೀವಿ, ಇಂಥ ಸಂದರ್ಭಗಳಲ್ಲಿ ನಮ್ಮ ಈ ಒಂದು ಗರ್ಭಕೋಶ ಜಾರುವಂಥದ್ದು ಅಥವಾ ಗುದದ್ವಾರ ಹೊರಗೆ ಬರ್ತಕ್ಕಂಥದ್ದು, ಈ ಎಲ್ಲಾ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗತ್ತೆ. ಇತ್ತೀಚೆಗೆಲ್ಲೋ ಸ್ವಲ್ಪ ಟಿವಿ ಪ್ರೋಗ್ರಾಮ್ಗಳನ್ನ ನೋಡ್ಕೊಂಡು ಬದಲಾವಣೆ ಮಾಡ್ಕೊಳ್ತಿರ್ತೀರಾ, ಅದು ಸಂಪೂರ್ಣವಾಗಿ ಆಗಿರೋದಿಲ್ಲ. ಹಾಗಾಗಿ ನೀವು ಹತ್ರ ಆಗೋ ಯೋಗವನ ಬೆಟ್ಟಕ್ಕೆ ಭೇಟಿ ಮಾಡಿ ಉತ್ತಮ ಮಾಹಿತಿ ಜೊತೆಗೆ ಚಿಕಿತ್ಸೆನೂ ಸೇರ್ಕೊಂಡ್ರೆ ನಿಮಗೆ ಸಾಕಷ್ಟು ಗುಣಮುಖ ಆಗ್ಲಿಕ್ಕೆ ಅವಕಾಶಗಳಿರುತ್ತೆ. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ ಮೇಡಮ್. ನಮಸ್ತೆ, ನಿಮ್ಮ ಹೆಸರು? ನನ್ನ ಹೆಸರು ಭಾರತಿ ಅಂತ, ನಾವು ಕೊಪ್ಪಳಿಂದ ಫೋನ್ ಮಾಡ್ತಾ ಇದ್ದೀವಿ. ಮೇಡಮ್ ಇದಾರೆ, ನಿಮ್ಮ ಪ್ರಶ್ನೆ ತಿಳಿಸಿಮಾ. ನಮಸ್ತೆ ಹೇಳಿ ಮಾ. ನಮಸ್ತೆ ಮೇಡಮ್, ನಾನು ಈಗ ಚಿತ್ರದುರ್ಗದಲ್ಲಿ ನನ್ನ ಮಗಳಿಗೆ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ ಮೇಡಮ್. ಆಕೆಗೆ ಸ್ವಲ್ಪ 2 ತಿಂಗಳಿಗೆ ಒಂದ್ಸರಿ ಪೀರಿಯಡ್ ಬರುತ್ತೆ. ಓಕೆ. ಆಕೆಗೆ ಅದು ಏನೋ ಮೇಲಿಸಕ್ಕಿ ಕುಮಾರಿ ಕೃಷಿ ಅಂತ ಇದು ಕೊಟ್ಟಿದ್ದಾರೆ, ಔಷಧಿ ಕೊಟ್ಟಿದ್ದಾರೆ ಮೇಡಮ್. ಓಕೆ. ಅದು ಕೊಡ್ತಾ ಇದ್ದೀನಿ, ಇನ್ನು ಪೀರಿಯಡ್ಸ್ ಆಗ್ತಾ ಇಲ್ಲ. ಎಷ್ಟು ದಿನಗಳಿಂದ ತಗೊಳ್ತಿದ್ದೀರಾ? ಈಗ ಒಂದು 20 ದಿವಸ ಆಯ್ತು ಮೇಡಮ್. ಒಂದ್ 4 ದಿವಸ ಗ್ಯಾಪ್ ಆಯ್ತು, ಊರಿಗೆ ಹೋಗಿದ್ವಿ. ಓಕೆ, ಆಯ್ತು. ಇದನ್ನೇ ಕಂಟಿನ್ಯೂ ಮಾಡಿ. ಮತ್ತೆ ಹೊಟ್ಟೆ ಶುದ್ಧಿ ಚೆನ್ನಾಗಿ ಮಾಡ್ಬೇಕಾಗತ್ತೆ. 8 ದಿವಸ ಬಿಡದೆ ಹರಳೆಣ್ಣೆ ಕೊಡಿ. ವಾರದಲ್ಲಿ 1 ದಿವಸ ಕೊಡೋದು, ಬರೀ ಔಷಧಿಗಳನ್ನ ಮಾತ್ರ ತಗೊಳ್ಳೋದು, ನಾವ್ ಹೇಳೋ ಕ್ರಮಗಳನ್ನ ಅನುಸರಿಸದೆ ಔಷಧಿ ತಗೊಳ್ಳೋದು, ಇದರಿಂದ ನಿಮಗೆ ರಿಸಲ್ಟ್ ಕಾಣಿಸಿರೋದಿಲ್ಲ. ಹಾಗಾಗಿ ಮಕ್ಕಳಲ್ಲಿ ಸ್ವಲ್ಪ ನೀವು ತಿಳುವಳಿಕೆ ತಿಳಿಸ್ಬೇಕು. ನೀರನ್ನು ಹೆಚ್ಚಾಗಿ ಕುಡಿಬೇಕು. ಈ ಸಮಸ್ಯೆ ಬರೋದೇ ನೀರ್ ಕಡಿಮೆ ಕುಡಿಯೋದ್ರಿಂದ. ಮತ್ತೆ ಜಂಕ್ ಫುಡ್ಸ್ ಅಥವಾ ಅಜೀರ್ಣ ಪದಾರ್ಥಗಳನ್ನ ಹೆಚ್ಚಾಗಿ ಸೇವನೆ ಮಾಡ್ತಾ ಇದ್ರೆ ಈ ತೊಂದರೆ ಆಗಿರುತ್ತೆ. ಇವುಗಳನ್ನು ಸರಿಪಡಿಸ್ಕೊಳ್ಬೇಕು, ಹೊಟ್ಟೆ ಶುದ್ಧಿ ಮಾಡ್ಕೊಳ್ಬೇಕು, ಪೌಷ್ಟಿಕಾಂಶ ಇರೋ ಆಹಾರಗಳನ್ನ ತಗೊಳ್ಬೇಕು. ಇವೆಲ್ಲವನ್ನು ಮಾಡ್ತಾ ಔಷಧಿ ತಗೊಂಡ್ರೆ ಖಂಡಿತ ಗುಣಮುಖವಾಗತ್ತೆ. ಈ ಔಷಧಿ ಕೊಟ್ಟಿರೋಂಥದ್ದು 1 ತಿಂಗಳ ಮೇಲೇನೆ ಬರ್ತದೆ. ಆ ಔಷಧಿ ಮುಗಿದ ನಂತರ ಮತ್ತೊಮ್ಮೆ ಭೇಟಿ ಮಾಡಿ ಡಾಕ್ಟರ್ಸ್ ನ ಮೀಟ್ ಮಾಡಿ ಅದಕ್ಕೆ ಚಿಕಿತ್ಸೆಯನ್ನ ತಿಳಿಸ್ತಾರೆ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ, ನಿಮ್ಮ ಹೆಸರು? ನಮ್ಮ ಹೆಸರು ಶಿವಕುಮಾರ್ ಅಂತ. ಮೇಡಮ್ ಇದಾರೆ, ನಿಮ್ಮ ಪ್ರಶ್ನೆ ತಿಳಿಸಿ ಸರ್. ಒಂದ್ ನಿಮಿಷ ಮೇಡಮ್. ನಮಸ್ತೆ ಹೇಳಿ ಸರ್. ಸರ್, ಇದು ನಮ್ ಹೆಂಗಸರು ಆಪರೇಷನ್ ಆಯ್ತು. ಓಕೆ. ಆಪರೇಷನ್ 2-3 ಟೈಮ್ ಆಪರೇಷನ್ ಆಯ್ತು. ದಿವಸ ದಪ್ಪ ಆಗ್ತಿದ್ದಾರೆ. ದಪ್ಪಕ್ಕೆ ತಿಳುವಕ್ಕೆ ಆಯ್ತು. ಅವರ ಕೆಲವು ಸಮಸ್ಯೆಗಳಿರುತ್ತೆ, ಋತು ಸಮಸ್ಯೆಗಳಿರುತ್ತೆ. ಋತು ಆದಾಗ ರಕ್ತಸ್ರಾವ ಸರಿಯಾಗಿ ಆಗದೆ ಇರೋದು, ಅಥವಾ ತಡವಾಗಿ ಋತು ಆಗುವಂತದ್ದು, ಅಥವಾ ನೀರನ್ನ ಕಡಿಮೆ ಕುಡಿಯುವಂತದ್ದು, ಹಲವಾರು ತಪ್ಪುಗಳನ್ನ ಮಾಡ್ತಿರ್ತಾರೆ. ಬರೀ ತೂಕ ಕಡಿಮೆ ಆಗಕ್ ಮನೆ ಮದ್ದು ಕೇಳಿದ್ರೆ ಸರಿ ಹೋಗೋದಿಲ್ಲ. ಒಂದ್ಸಲಿ ಅವರಿಗೆ ಭೇಟಿ ಮಾಡ್ಲಿಕ್ಕೆ ಹೇಳಿ, ಅವರ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಾಗ ಉತ್ತಮ ಚಿಕಿತ್ಸೆ ಜೊತೆಗೆ ಅವರಿಗೆ ಮಾಹಿತಿಗಳನ್ನ ಕೊಟ್ಟು ನಾವು ಸರಿಪಡಿಸಬಹುದು. ಆದ್ರೂ ಮನೆಯಲ್ಲಿ ಮಾಡ್ಬೇಕಂತ ಹೇಳಿದ್ರೆ ಹೊಟ್ಟೆ ಶುದ್ಧಿ, ಈ ಹೊಟ್ಟೆ ಶುದ್ಧಿಯಲ್ಲೇ
ನಾವು ಆದಷ್ಟು ತೂಕವನ್ನ ಇಳಿಸಬಹುದು. ಹರಳೆಣ್ಣೆ ಸೇವನೆ ಮಾಡೋದ್ರಿಂದ ಹೊಟ್ಟೆ ಶುದ್ಧಿಯನ್ನ ಮಾಡ್ಕೊಳ್ಬಹುದು. ಹಾಗೆ ಆಹಾರಗಳಲ್ಲಿ 80% ಸೊಪ್ಪು, ತರಕಾರಿ, ಮೊಳಕೆ ಕಾಳು, ಹಣ್ಣುಗಳನ್ನ ಸೇವಿಸ್ತಕ್ಕಂಥದ್ದು, 20% ಮಾತ್ರ ಧಾನ್ಯಗಳನ್ನ ತಗೊಳ್ಳುವಂಥದ್ದು. ಈ ಎಲ್ಲ ಒಂದು ಮನೆಯಲ್ಲೇ ಮಾಡ್ತಕ್ಕಂಥ ಒಂದು ಪದ್ಧತಿಗಳನ್ನ ನೀವು ಅನುಸರಿಸಿದ್ರೆ ಖಂಡಿತ ಸಣ್ಣ ಆಗ್ಲಿಕ್ಕೆ ಅವಕಾಶಗಳಿದೆ. ಜೊತೆಗೆ ಯೋಗ ಮಾಡುವಂಥದ್ದು, ವಾಕ್ ಮಾಡ್ತಕ್ಕಂಥದ್ದು, ದೇಹವನ್ನ ದಂಡಿಸ್ತಕ್ಕಂಥದ್ದು ದೇಹ ತೂಕವನ್ನ ಇಳಿಸಲಿಕ್ಕೆ ಸಹಕಾರಿಯಾಗುತ್ತೆ. ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ, ನಿಮ್ಮ ಹೆಸರು? ಮೇಡಮ್ ನಮಸ್ತೆ. ರೂಪಾ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಮೇಡಮ್ ಹಾಸನಿಂದ. ಮೇಡಮ್ ಇದಾರೆ, ಮಾತನಾಡಿ. ಮೇಡಮ್ ನಮಸ್ತೆ. ನಮಸ್ತೆ, ಹೇಳಿಮಾ. ನಮ್ ಕಣ್ಣು ನೋವಾಗುತ್ತೆ, ತಲೆ ಬುರುಡೆ ಉರಿ ಮೇಡಮ್. ಕಣ್ಣು ಗುಡ್ಡೆ ನೋವು ಬರ್ತದೆ. ಹಾ, ನೋವು ಒಂದ್ ಸೈಡ್, ಬಲಗಡೆ ಸೈಡ್ ನೋವು. ಓಕೆ, ಇದು ಅರ್ಧ ತಲೆನೋವು ಬರೋದು ಪಿತ್ತ ಜಾಸ್ತಿ ಆಗೋದ್ರಿಂದ ನೀವೆಲ್ಲೋ ಆಹಾರವನ್ನ ತಡ ಮಾಡ್ತೀರಾ, ಇಲ್ಲ ನಿದ್ರೆ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀರಾ. ನಿದ್ರೆ ಮಾಡ್ಲಿಲ್ಲ ಅನ್ನೋರ್ಗೂ ಈ ರೀತಿ ತೊಂದರೆ ಆಗುತ್ತೆ. ಆಹಾರವನ್ನ ಒಂದು ಅರ್ಧ ಗಂಟೆ 1 ಗಂಟೆ ಲೇಟ್ ಮಾಡಿದ್ರು ಕೂಡ ಈ ರೀತಿ ತಲೆನೋವು ಕಾಣಿಸ್ಕೊಳ್ಳುತ್ತೆ. ಇದು ಪಿತ್ತದ ಸಮಸ್ಯೆ, ಮೈಗ್ರೇನ್ ಅಂತ ಹೇಳ್ತೀವಿ. ಇದಕ್ಕೆ ನೀವು ನೀರನ್ನ ಜಾಸ್ತಿ ತಗೊಳ್ಳೋದ್ರಿಂದ, ಆಹಾರವನ್ನ ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳೋದ್ರಿಂದ, ನಿದ್ರೆ ಚೆನ್ನಾಗಿ ಮಾಡೋದ್ರಿಂದ ಇದನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಬಹುದು. ಇದಕ್ಕೆ ಚಿಕಿತ್ಸೆ ಬೇಕಂತ ಹೇಳಿದ್ರೆ ಯೋಗವನ ಬೆಟ್ಟದಲ್ಲಿ ಸಿಗುತ್ತೆ, ಭೇಟಿ ಮಾಡಬಹುದು. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ. ಮತ್ತೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ, ನಿಮ್ಮ ಹೆಸರು? ವಾಲಜಾಕ್ಷಿ ಅಂತ. ದಯವಿಟ್ಟು ನಿಮ್ಮ ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಮಾ. ಪವಿತ್ರ ಮೇಡಮ್ ಇದ್ದಾರೆ, ನಿಮ್ಮ ಪ್ರಶ್ನೆ ತಿಳಿಸಿ. ಹಲೋ, ನಮಸ್ತೆ, ಹೇಳಿಮಾ. ನಮಸ್ತೆ ಮೇಡಮ್. ಹೇಳಿ. ಈಗ ಬೇರೆಯವ್ರಿಗೆ ಹೇಳಿದ್ರಿ ಮೂರ್ತ ನಾವು ಹೋಗೋದಕ್ಕೆ ಪ್ರೆಷರ್ ಕೊಟ್ಟು ಹೋಗ್ತೀವಿ ಅಂತ. ಅದ್ ನನ್ಗೆ ಆಗ್ತಾ ಇದೆ. ಅದು ಏನಕ್ಕೆ ಆಗ್ತಾ ಇದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಓಕೆ, ಆಹಾರ ಅಜೀರ್ಣ ಆದಾಗ ಈ ರೀತಿ ಸಮಸ್ಯೆ ಆಗ್ತದೆ. ಅಂದ್ರೆ ನಾವು ತಿಂದಂತ ಆಹಾರ ಅವತ್ತೇ ಆಚೆ ಬರ್ಬೇಕು. 4 ಗಂಟೆಗಳಲ್ಲಿ ಜೀರ್ಣ ಆಗ್ಬೇಕು, 6 ಗಂಟೆಗಳಲ್ಲಿ ಅದು ಹೊರಗ್ ಬರ್ಬೇಕು. ಆ ರೀತಿ ಹೊರಗ್ ಬರ್ದೇ ಇರುವಾಗ ನಮ್ಮ ದೊಡ್ಡ ಕರಳಲ್ಲಿ ಅದು ಶೇಖರಣೆ ಆಗಿರ್ತದೆ. ಶೇಖರಣೆ ಆದ ನಂತರ ಅದು ಒಣಗ್ಲಿಕ್ಕೆ ಶುರುವಾಗುತ್ತೆ. ಅದು ಸಲೀಸಾಗಿ ಮಲದ್ವಾರದಲ್ಲಿ ಬರ್ಲಿಕ್ಕೆ ಅದಕ್ಕೆ ಸಾಧ್ಯ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಪ್ರೆಷರ್ ಕೊಟ್ಟು ಹೋಗ್ಬೇಕಾಗ್ತದೆ. ಈ ಕಾರಣದಿಂದಾನೇ ನಾವು ಅತಿಯಾದ ಪ್ರೆಷರ್ ಕೊಡುವಾಗ ಗುದಭ್ರಂಶ, ಪೈಲ್ಸ್ ಆಗ್ತಕ್ಕಂಥದ್ದು, ಗುಳ್ಳೆಗಳಾಗುವಂಥದ್ದು, ರಕ್ತಸ್ರಾವ ಆಗಂಥದ್ದು, ಇನ್ನು ಕೆಲವರಲ್ಲಿ ಗರ್ಭಕೋಶ ಜಾರ್ತಕ್ಕಂಥದ್ದು, ಈ ಎಲ್ಲಾ ತೊಂದರೆಗಳನ್ನ ನಾವು ನೋಡ್ಬೇಕಾಗತ್ತೆ. ಆದ್ರೆ ನಿಮ್ಮ ಆಹಾರ ಕ್ರಮಗಳು ಸರಿಯಾಗಿದ್ದಲ್ಲಿ, ಸಮಯಕ್ಕೆ ಸರಿಯಾಗಿ ಆಹಾರ ತಗೊಂಡು ನೀರನ್ನ ಹೆಚ್ಚಾಗಿ ಸೇವನೆ ಮಾಡ್ತಾ ಇದ್ರೆ ಈ ರೀತಿ ತೊಂದರೆಗಳಿರೋದಿಲ್ಲ. ನಮ್ಮ ಜೀವನ ಶೈಲಿ, ಆಹಾರ ಕ್ರಮಗಳು ಸಾಕಷ್ಟು ತಪ್ಪದಾಗ ಈ ಒಂದು ತೊಂದರೆಯನ್ನ ಎದುರಿಸಬೇಕಾಗತ್ತೆ. ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ. ಇನ್ನು ಪವಿತ್ರ ಮೇಡಮ್, ಈ ಶೀತ, ನೆಗಡಿ, ಕೆಮ್ಮು ಅಂತ ಬಂದಾಗ ಇದಕ್ಕೂ ಕೂಡ ಮನೆಯಲ್ಲಿ ಯಾವ ರೀತಿಯಾದ ಪ್ರಥಮ ಚಿಕಿತ್ಸೆನ ತೆಗೆದುಕೊಳ್ಬಹುದು? ಮುಖ್ಯವಾಗಿ ಮಕ್ಕಳಿಗೆ ಅಂತ ಹೇಳಿದಾಗ ಶೀತ, ನೆಗಡಿ, ಕಂಟ್ಲಲ್ಲಿ ಕಫ, ಮೂಗು ಸೋರೋದು ಸಾಮಾನ್ಯ ಕಾಡ್ತಾ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತುಳಸಿ ರಸ ಮತ್ತು ದೊಡ್ಡಪತ್ರೆ ರಸ, ಈ 2 ರಸಗಳನ್ನ ತೆಗೆದುಕೊಂಡು ಅದಕ್ಕೆ 1 ರಿಂದ 3 ಹನಿ ಜೇನನ್ನ ಬೆರೆಸಿ ಆ ರಸವನ್ನ ಖಾಲಿ ಹೊಟ್ಟೆಯಲ್ಲಿ ಕುಡಿಸೋದ್ರಿಂದ ಕಫ ನಿವಾರಣೆ ಆಗ್ತದೆ. ಮತ್ತೆ ಮಕ್ಕಳಿಗೂ ಕೂಡ ಪ್ರತಿ ಗಂಟೆಗೆ 100 ml ಅಷ್ಟು, 10 ವರ್ಷದ ಒಳಗಿನ ಮಕ್ಕಳಿದ್ರೆ ಪ್ರತಿ ಗಂಟೆಗೆ 100 ml ಅಷ್ಟು ಬಿಸಿ ನೀರನ್ನ ಕುಡಿಸೋದ್ರಿಂದ ಕಫ ನಿವಾರಣೆ ಆಗುತ್ತೆ. ಹಾಗೆ ಕಷಾಯದಲ್ಲಿ ಸಾಮಾನ್ಯ ಕಷಾಯ ಮಾಡಿ ಅಂದ ತಕ್ಷಣ ಮೆಣಸು, ಲವಂಗ, ಬೆಳ್ಳುಳ್ಳಿ ಬರೀ ಹೀಟ್ ಆಗೋದನ್ನಷ್ಟೇ ಹಾಕೊಂಡು ಜಾಸ್ತಿ ಪ್ರಮಾಣದಲ್ಲಿ ಕುಡಿದು ಉಷ್ಣ ಮಾಡ್ಕೊಂಡ್ಬಿಡ್ತಾರೆ. ಉಷ್ಣ ಆದಾಗ ಒಂದು ರೀತಿ ಕೆಮ್ಮು ಶುರುವಾಗ್ತದೆ. ಹಾಗಾಗಿ ಕಷಾಯವನ್ನ ಕಾಯಿಸುವಾಗ ಮೆಣಸು, ಲವಂಗ, ಹೀಟ್ ಆಗ್ತಕ್ಕಂಥ ಪದಾರ್ಥಗಳನ್ನ ಕಡಿಮೆ ಪ್ರಮಾಣದಲ್ಲಿ ಹಾಕ್ಬೇಕಾಗುತ್ತೆ, ಅಧಿಕವಾಗಿ ಹಾಕಬಾರ್ದು. ಮತ್ತೆ ಅದು ತಂಪಾಗುವಂತ ಆಹಾರ, ಅದರ ಅಂಶವನ್ನು ಕೂಡ ಅದರಲ್ಲಿ ಸೇರಿಸಬೇಕಾಗತ್ತೆ. ಈ ಮೆಣಸು, ಲವಂಗ, ಬೆಳ್ಳುಳ್ಳಿ ಹೀಟ್ ಆಗ್ತದೆ. ಇದಕ್ಕೆ ಪರ್ಯಾಯ ಜೀರಿಗೆ ಧನ್ಯ ದೇಹವನ್ನ ತಂಪು ಮಾಡ್ತದೆ, ಶೀತ ಆಗೋದಿಲ್ಲ. ಮೆಣಸು, ಲವಂಗದಿಂದ ಆಗುವಂತ ಉಷ್ಣವನ್ನ ಅದು ಅವಾಯ್ಡ್ ಮಾಡುತ್ತೆ. ಹಾಗಾಗಿ ಜೀರಿಗೆ ಧನ್ಯವನ್ನ ಸೇರಿಸ್ತಕ್ಕಂಥದ್ದು, ಶುಂಠಿ ಹಾಕ್ತಕ್ಕಂಥದ್ದು, ವೀಳ್ಯದೆಲೆ, ದೊಡ್ಡಪತ್ರೆ, ತುಳಸಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ಲವಂಗ ಹಾಗೆ ಮೆಣಸು ಇವೆಲ್ಲವನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಬೆಲ್ಲ ಹಾಕಿ ಕಷಾಯವನ್ನ ಕಾಯಿಸ್ಕೊಳ್ಳಿ. ಯಾರಿಗೆ ಬಹಳಷ್ಟು ಶೀತ, ನೆಗಡಿ, ಕಫ ಇದೆಯೋ ಇಂಥವ್ರು ಕಷಾಯವನ್ನ ಕಾಯಿಸಿಟ್ಕೊಂಡು ಅದನ್ನು ಒಮ್ಮೆಲೆ ಕುಡಿಬಾರ್ದು. 1 ಲೋಟ ಕಷಾಯ ಕಾಯಿಸ್ಕೊಂಡ್ರೆ ಸಂಜೆವರೆಗೂ ಕುಡಿತಾ ಇರಬೇಕು. ಅಂದ್ರೆ ಪ್ರತಿ ಅರ್ಧ ಗಂಟೆಗೆ 1-2 ಚಮಚ, 10 ml, 20 ml, 30 ml ಇಷ್ಟರಲ್ಲೇ ಆ ಕಷಾಯವನ್ನ ಕುಡಿತಾ ಇರಬೇಕು. ಒಂದೇ ಸರಿ ಕುಡಿದ್ರೆ ಅದು ಸೀದಾ ಹೊಟ್ಟೆಗೆ ಹೋಗ್ತದೆ, ಹೊಟ್ಟೆ ಉಷ್ಣ ಆಗುತ್ತೆ, ಹೊಟ್ಟೆ ಉರಿ ಬರುತ್ತೆ. ಹೊಟ್ಟೆಲಿ ಆದಷ್ಟು ಗ್ಯಾಸ್ಟ್ರಿಕ್ ಇರ್ತದೆ ಸಾಮಾನ್ಯ ಜನರಿಗೆ. ಇದರಿಂದ ಏನಾಗುತ್ತೆ, ಇನ್ನಷ್ಟು ಹೊಟ್ಟೆ ಉರಿ ಶುರುವಾಗುತ್ತೆ. ಮತ್ತೆ ಅದು ಉಷ್ಣ ಆದಾಗ ಮಲಬದ್ಧತೆ ಕಾಣಿಸ್ಕೊಳ್ಳುತ್ತೆ,
ಪೈಲ್ಸ್ ಶುರುವಾಗುತ್ತೆ. ಈ ಕಷಾಯ ಕುಡ್ದು ಎಷ್ಟೋ ಜನ ಗ್ಯಾಸ್ಟ್ರಿಕ್ ಜಾಸ್ತಿ ಮಾಡ್ಕೊಂಡು ಪೈಲ್ಸ್ ನ ಕಾರಣ ಮಾಡ್ಕೊಂಡು ಸಾಕಷ್ಟು ಹಿಂಸೆ ಪಟ್ಟಿದ್ದಾರೆ. ಹಾಗಾಗಿ ಕಷಾಯವನ್ನ ಒಮ್ಮೆಲೆ ಕುಡಿಬಾರ್ದು, ಅದನ್ನ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕುಡಿಯೋದ್ರಿಂದ ನಮ್ಮ ನಾಳಗಳಲ್ಲಿ ಕಟ್ಟಿರ್ತಕ್ಕಂಥ ಕಫವನ್ನ ಅದು ಕರಗಿಸೋ ಜೊತೆಗೆ ದೇಹಕ್ಕೆ ಉಷ್ಣ ಆಗೋದಿಲ್ಲ. ಇದೊಂದು ಮನೆ ಮದ್ದನ್ನ ಮಾಡ್ಕೊಳ್ಬಹುದು. ಇನ್ನು ಕಫ ಮತ್ತು ಗಂಟ್ಲು ಕಿರಿಕಿರಿ ಆಗ್ತಿರ್ತದೆ, ಗಂಟ್ಲು ಕೆರೆತ ಬರ್ತಿರುತ್ತೆ. ಇಂಥ ಸಂದರ್ಭಗಳಲ್ಲಿ ಉತ್ತಮ ಮೆಡಿಸನ್ ಅಂತ ಹೇಳಿದ್ರೆ ಉಪ್ಪಿನ ಗಾರ್ಗಲ್, ಬಿಸಿ ನೀರು ಮತ್ತು ಉಪ್ಪು ಅರಿಶಿನ ಹಾಕಿರ್ತಕ್ಕಂಥ ಬಿಸಿ ನೀರಿನಿಂದ ಮಾಡೋ ಗಾರ್ಗಲ್ ಇಂದ ಅದನ್ನ ನಿವಾರಣೆ ಮಾಡ್ಕೊಳ್ಬಹುದು. ಗಾರ್ಗಲ್ ಮಾಡಿ ಅಂತ ಹೇಳಿದ್ರೆ 1 ಲೋಟ ನೀರಲ್ಲಿ ಮಾಡ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. 1 ಲೋಟ ನೀರಲ್ಲಿ ಅದು ಶಮನ ಆಗೋದಿಲ್ಲ. 1 ಲೀಟರ್ ಅಷ್ಟು ನೀರನ್ನ ತಗೊಳ್ಬೇಕು. 1 ಲೀಟರ್ ಬಿಸಿ ನೀರಿಗೆ ಉಪ್ಪು ಅರಿಶಿನ ಹಾಕಿ 1 ಲೀಟರ್ ಖಾಲಿ ಆಗೋವರೆಗೂ ಚೆನ್ನಾಗಿ ಗಾರ್ಗಲ್ ಮಾಡಬೇಕು. ಗಾರ್ಗಲಿಂಗ್ ಮಾಡುವಾಗ ಒಂದು 10 ಸೆಕೆಂಡ್ ಆದ್ರೂ ಗಂಟ್ಲಲ್ಲಿ ಇಟ್ಕೋಬೇಕು. ಅದು ಗಳಗಳಗಳ ಚೆನ್ನಾಗಿ ಶಬ್ದ ಮಾಡಿದ್ರೆ ಕಫ ಎಲ್ಲವೂ ಆಚೆಗೆ ಬರ್ತದೆ. ಜೊತೆಗೆ ಗಂಟ್ಲಲ್ಲಿ ಆಗ್ತಕ್ಕಂಥ ಕಿರಿಕಿರಿ ಬೇಗ ಶಮನ ಆಗ್ತದೆ. ಇದನ್ನ ದಿನದಲ್ಲಿ ಒಂದು 3 ಬಾರಿ ಆದ್ರೂ ಮಾಡೋದ್ರಿಂದ ಕೆಮ್ಮು ಮತ್ತು ಗಂಟ್ಲು ಕಿರಿಕಿರಿಯನ್ನ ಬಹುಬೇಗ ನಿವಾರಣೆ ಮಾಡ್ಕೊಳ್ಬಹುದು. ಇದಕ್ಕಿಂತ ಉತ್ತಮ ಔಷಧಿ ಬೇರೊಂದಿಲ್ಲ ಅಂತಾನೆ ಹೇಳ್ಬೋದು. ಜೊತೆಗೆ ಹೊಟ್ಟೆ ಶುದ್ಧಿ, ಎಲ್ಲದಕ್ಕೂ ರಾಮಬಾಣ ಹೊಟ್ಟೆ ಶುದ್ಧಿ, ಇದನ್ನ ಮಾಡ್ಕೊಳ್ತಕ್ಕಂಥದ್ದು. ಸ್ಟೀಮ್ ತಗೊಳ್ಳೋಂಥದ್ದು, ಕುದಿಯೋ ನೀರಲ್ಲಿ ತುಳಸಿ ಮತ್ತೆ ಅರಿಶಿನ ಹಾಗೆ ಬೇಕಾದ್ರೆ ಪಚ್ಚಕರ್ಪೂರ ಆಡ್ ಮಾಡ್ಕೊಳ್ಬಹುದು, ಕಾಳು ಮೆಣಸು ಹಾಕುವಂಥದ್ದು, ಸ್ವಲ್ಪ 1-2 ಹನಿ ನೀಲಗಿರಿ ತೈಲ ಹಾಕಿ ಆ ಸ್ಟೀಮ್ ಅನ್ನ ತಗೊಳ್ಳೋದ್ರಿಂದ ಕೂಡ ಶೀತ ನೆಗಡಿ ಕಫವನ್ನ ನಿವಾರಣೆ ಮಾಡ್ಕೊಳ್ಬಹುದು. ಇನ್ನೂ ಸಾಕಷ್ಟಿದೆ, ಹೇಳ್ತಾ ಹೋದ್ರೆ ಮುಗಿಯೋದಿಲ್ಲ. ಸಾಕಷ್ಟು ಮನೆಯಲ್ಲೇ ನಾವು ಅದನ್ನ ಸರಿಪಡಿಸ್ಕೊಳ್ಬಹುದು. ಇನ್ನು ಸಮಸ್ಯೆ ಮನೆ ಮದ್ದಲ್ಲಿ ಪರಿಹಾರ ಆಗ್ತಿಲ್ಲ, ನಮಗೆ ಯೋಗವನಕ್ಕೆ ಬರಕ್ ಆಗ್ತಿಲ್ಲ ಅಂತ ಹೇಳಿದ್ರೆ, ಅಥವಾ ಬರಕ್ ಮುಂಚೆ ನಮ್ಮ ಹತ್ರ ಔಷಧಿಗಳು ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನ್ಸಿದ್ರೆ, ಯೋಗವನ ಬೆಟ್ಟದಲ್ಲಿ ನಿಮಗೆ ಶೀತ ನೆಗಡಿಗೆ ಅಂತ ಹೇಳಿದ್ರೆ ಮಕ್ಕಳಿಗೆ ರಸಪಿಪರಿ ಅನ್ನೋ ಒಂದು ಮಾತ್ರೆ ಸಿಗುತ್ತೆ. ಈ ರಸಪಿಪರಿ ಮಾತ್ರೆಯನ್ನ ತರಿಸಿಟ್ಕೊಳ್ಳಿ. ಮಕ್ಕಳಿಗೆ ಶೀತ ನೆಗಡಿ ಆದಾಗ ಅದನ್ನ ತೇಯ್ದು ಅದಕ್ಕೆ ಸ್ವಲ್ಪ ತುಳಸಿ ರಸ ಜೇನನ್ನ ಸೇರಿಸಿ ನೆಕ್ಸೋದ್ರಿಂದ ಕಫ ನಿವಾರಣೆ ಆಗುತ್ತೆ. ಹಾಗೆ ಮೂಗ್ ಸೋರ ಔಷಧಿ ಅನ್ನೋದು ಸಿಗುತ್ತೆ. ಮಕ್ಕಳಿಗೆ ಮೂಗಲ್ ನೀರ್ ಸೋರ್ತಾ ಇದೆ, ದೊಡ್ಡವರಿಗೆ ಶೀತ ನೆಗಡಿ ಆಗಿದೆ ಅಂದ್ರೆ 1-2 ಚಮಚ ಮೊಸರಿಗೆ ಅರ್ಧ ಚಮಚದಷ್ಟು ಮೂಗ್ ಸೋರ ಔಷಧಿಯನ್ನ ಬೆರೆಸಿ ತಿನ್ನೋದ್ರಿಂದ ತಕ್ಷಣ ಮೂಗ್ ಸೋರೋದ್ ನಿಲ್ಲತ್ತೆ, ಶೀತ ನೆಗಡಿ ಕಡಿಮೆ ಆಗ್ತದೆ. ಇದನ್ನು ಕೂಡ ಬಳಸ್ಕೊಳ್ಬಹುದು. ಇನ್ನು ಕೆಮ್ಮು ಕಫ ಕಾಡ್ತಾ ಇದೆ ಅಂತ ಹೇಳಿದ್ರೆ ಶ್ವಾಸಕಾಸ ಚಿಂತಾಮಣಿ, ಕಫ ಕುಟಾರ, ಕಫಕೇತು ಅನ್ನೋ ಮಾತ್ರೆ ಸಿಗುತ್ತೆ. ಇದನ್ನು ಕೂಡ ತರಿಸಿಟ್ಕೊಳ್ಳಿ. ಈ ರೀತಿ ಸಂದರ್ಭಗಳಲ್ಲಿ ವಿಳ್ಳೆದೆಲೆ ಒಳಗಡೆ ಒಂದು ಶ್ವಾಸಕಾಸ ಚಿಂತಾಮಣಿ ಮಾತ್ರೆ, ಮತ್ತೊಂದು ಕಫ ಕುಟಾರ, ಕಫಕೇತು, 2 ಮಾತ್ರೆಗಳನ್ನು ಕುಟ್ಟಿ ಪುಡಿ ಮಾಡಿ ವಿಳ್ಳೆದೆಲೆ ಒಳಗಡೆ ಇಟ್ಟು ಅದಕ್ಕೆ 1-2 ಹನಿ ಜೇನನ್ನ ಸೇರಿಸಿ ಆ ಎಲೆಯನ್ನ ಅಗೆದು ರಸವನ್ನ ನುಂಗೋದ್ರಿಂದ ಕೆಮ್ಮು ಕಫ ನಿವಾರಣೆ ಆಗುತ್ತೆ. ಉಸಿರಾಟ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು. ನಾಸ ಬಿಂದು ಅನ್ನೋ ಒಂದು ಉತ್ತಮವಾದಂತ ನಾಸಲ್ ಡ್ರಾಪ್ ಸಿಗುತ್ತೆ ಯೋಗವನದಲ್ಲಿ. ಈ ನಾಸ ಬಿಂದುವನ್ನ ಮನೇಲಿ ಇಟ್ಕೊಳ್ಳಿ. ಇದು ಶೀತ ನೆಗಡಿ, ಮೂಗ್ ಕಟ್ಟಿರೋಂಥವ್ರು, ಗೊರಕೆ ಹೊಡೆಯುವಂಥವ್ರು, ಕಫದ ಸಮಸ್ಯೆಯನ್ನ ಎದುರಿಸುವಂಥವ್ರು ಪ್ರತಿಯೊಬ್ರು ಮೂಗಲ್ಲಿ 2-2 ಹನಿ ಹಾಕಿ 10 ನಿಮಿಷಗಳ ಕಾಲ ದೀರ್ಘ ಉಸಿರಾಡೋದ್ರಿಂದ ಕಫ ನಿವಾರಣೆ ಆಗೋದ್ರ ಜೊತೆಗೆ ಉಸಿರಾಟದ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ಕೊಳ್ಬಹುದು. ಓಕೆ ಮೇಡಮ್, ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಅಂತಲೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಒಂದು ಉತ್ತಮವಾದ ಮಾಹಿತಿಯನ್ನ ಎಲ್ರಿಗೂ ತಿಳಿಸ್ಕೊಟ್ಟಿದ್ದೀರಾ. ತುಂಬಾ ಧನ್ಯವಾದಗಳು. ಧನ್ಯವಾದ. ಇನ್ನು ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡ್ತವಂತ ಸಮಸ್ಯೆ ಅಂದ್ರೆ ಈ ಒಂದು ಶೀತ ನೆಗಡಿ, ಕೆಮ್ಮು, ಜ್ವರ. ಇದಕ್ಕೆ ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬಹುದು, ನಮ್ಮ ಅಡುಗೆ ಮನೆಯಲ್ಲಿ ಇರ್ತಕ್ಕಂಥ ಪದಾರ್ಥಗಳಿಂದ ಯಾವ ರೀತಿ ಮನೆ ಮದ್ದನ್ನ ಮಾಡಿಕೊಂಡು ನಾವು ನೆಮ್ಮದಿಯ ಜೀವನ, ಆರೋಗ್ಯವಾದ ಜೀವನವನ್ನ ಪಡೆಯಬಹುದು ಅಂತ ಈಗಾಗಲೇ ತಿಳ್ಕೊಂಡಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾರೆ ಆಯುಷ್ ವಾಹಿನಿ. ನಮಸ್ಕಾರ.